வந்தே வந்தியம் சதானந்தம் வாசுதேவம் நிரஞ்சனம் இந்திராபதிமாத்யாதி வரதேஷவரப்ரதம் நமாமி நிகிலாதீஷா கிரீடா கிருஷ்ணபீடவத் ஹ்ருத்தமஶ்யமநேர்காபம் ஸ்ரீபதே பாதபங்கஜம் ஜாம்பூநதாம்பராதாரம் நிதம்பம் சிஞ்சமீஷிதுஃ ஸ்வர்ணமஞ்சீரசம்வீதமாரூடம் ஜகதம்பயா உதரம் சிந்தம் ஸ்ரீகயா ஸ்மரணீயமுரோ விஷ்ணோரிந்திரா வாசமீஷிதுஃ அந்தவதிவா புஜயோரந்தரங்கதம் சங்கச்சக்ரகதா பத்மாதராஶ்சிந்த்யா ஹரேர்புஜாஃ பீனவ்ருத்தா ஜகத்ரக்ஷா கேவலோத்யோகினோ நிஷம் சந்ததம் சிந்தயேத் கண்டம் பாஸ்வத் கௌஸ்துபபாசகம் வைகுண்டஸ்யாகிலா வேதா உத்கீர்யந்தே நிஷம்யதா ஸ்மரேதயாமினீநாத சஹஸ்ராமிதகாந்திமத் பவதா பாபநோதீட்யம் ஸ்ரீபதேர்முகபங்கஜம் பூர்ணானன்யசுகோத்பாசி மந்தஸ்மிதமதீஷிதுஃ கோவிந்தஸ்ய சதாசிந்த்யம் நித்யானந்தபதப்ரதம் பவசந்தாபாஹானிதாம்ருதசாகரம் பூர்ணானந்தஸ்ய ராமஸ்ய சானுராகாவலோகனம் ரமேஷஸ்ய பத்மஜாதி பிரதீக்ஷிதம் பூபங்கம் பாரமேஷ்ட்யாதி பததாயி விமுக்திதம் சந்ததம் சிந்தயேனந்தம் அந்தகாலே விசேஷதஃ நைவோதா புருக்ருணந்தோந்தம் யத்குணானாமஜாதயஃ சுஜனோததி சம்வ்ருத்தி பூர்ணச்சந்திரோ குணார்ணவஃ நமந்தானந்தசாந்த்ரோ நஃ பிரியதாம் இந்திராபதிஃ ரமாச்சகோரி விதவே துஷ்டதர்போதவன்ஹயே சத்பாந்தஜனகேஹாய நமோ நாராயணாயதே சிதசித்பேதமகிலம் விதாயாதாய புஞ்சதே அவ்யாக்ருதக்ரஹஸ்தாய ரமாப்ரணயினே நமஃ அம்மந்த குணசாரோபீ மந்தஹாஸே நவீக்ஷிதஃ நித்யமிந்திரயானந்தாசாந்த்ரோ யோ நோமிதம் ஹரிம் வசீவசேன கஸ்யாபி அஸ்மரிஷ்டைகாரியாய பூர்ணாய ஹரயே நமஃ குருகும் ஸ்வச கர்ம நிஜம் நியதம் ஹரிபாத விநம்ர த்யா சததம் ஹரிரேவ பரோ ஹரிரேவ குருர் ஹரிரேவ ஜகத் பிதிரு மாத்ரு கதிஹி ப்ரததோஸ்த்ய பரம் ஜகதி யதமம் புருஷோத்தமதலம் பகுலோகவிச்சிந்தனயா பிரவணம் குரு மானசமீஷபதே யததோபி ஹரே பதசம்ஸ்மரணே சகலம் ஹ்யகமாஷுலயம் வ்ரஜதி ஸ்மரதஸ்து திபதம் பரமம் ஸ்புடமேஷ்யதி தத் கிமபாத்ரியதே ஸ்ருணுதாமரசஸ்ய வசஃ பரமம் ஸ்வபதேரிதமுச்சரிதபாவுயுகம் ந ஹரே பரமோ ந ஹரே ஸ்வதிருஷஃ பரமஸ்வது சர்வசிதாத்மகணாத்
यदि नाम परो न भवेत् स हरिः कथमस्य वशे जगदेतदभूत् यदि नाम न तस्य वशे सकलं कथमेव तु नित्यसुखं न भवेत् न च कर्म विमामलकालगुणप्रभृतीशमचित्तनुतद्धियतः चिदचित्तनु सर्वमसौ तु हरिर्यमयेदिति वैदिकमस्ति वचः व्यवहारभिदापि गुरोर्जगतां न तु चित्तगता स हि चोद्यपरम् बहवः पुरुषाः पुरुषी व्यवहारभिदापि गुरोर्जगतां न तु चित्तगता स हि चोद्यपरम् बहवः पुरुषाः पुरुषप्रवरो हरिरित्यवदत् स्वयमेव हरिः व्यवहारभिदा अपि गुरोः जगतां न को चित्तगता सः हि चोद्यपरं बहवः पुरुषाः पुरुषप्रवरः हरिः इति अवदत् स्वयमेव हरिः भगवन्तन ಪಾರಮ್ಯವನ್ನು ಹೇಳುವ ನಿಟ್ಟಿನಲ್ಲಿ ಶ್ರೀಮದ್ ಆಚಾರ್ಯರು ಈ ಒಂದು ಅಧ್ಯಾಯದ ಮೂಲಕ ವಿಶೇಷವಾಗಿ ಭಗವಂತನ ಸ್ವಾತಂತ್ರ್ಯ, ಅವನ ಸರ್ವೋತ್ತಮತ್ವ, ಭಗವಂತನ ಜಗತ್ಕರ್ತೃತ್ವ, ಅವನ ಅಧೀನತ್ವ ಜಗತ್ತಿಗೆ, ಹೀಗೆ ಅನೇಕ ವಿಷಯಗಳನ್ನು ಸಣ್ಣ ಸಣ್ಣ ಶ್ಲೋಕಗಳಲ್ಲಿ ಭಾಳ ಚೆನ್ನಾಗಿ ಅದನ್ನು ನಿರೂಪಣೆ ಮಾಡ್ತಾ ಇದ್ದ. ಕಳೆದ 6 ಶ್ಲೋಕಗಳಲ್ಲಿ ಅದನ್ನು ಕಂಡಿದ್ದೇವೆ. ಅಧ್ಯಾಯದ ಕೊನೆಯ ಭಾಗದಲ್ಲಿ ಇನ್ನು 3 ಶ್ಲೋಕಗಳ ಅವಲೋಕನ. ಮತ್ತೊಂದು ಶ್ರೀಮದ್ ಆಚಾರ್ಯರ ಸಿದ್ಧಾಂತವನ್ನು ಇದರಲ್ಲಿ ಸಮರ್ಥನೆ ಮಾಡ್ತಾ ಇದ್ದಾರೆ. ಆಚಾರ್ಯರ ಸಿದ್ಧಾಂತದಲ್ಲಿ ಕಾಣುವ ಪ್ರಮುಖವಾದ ಒಂದು ಭಾಗ ಅದು ಪಂಚಭೇದ ಸಿದ್ಧಾಂತ. ಅದು ಶ್ರೀಮದ್ ಆಚಾರ್ಯರ ಸಿದ್ಧಾಂತ. ಅನೇಕ ಬಾರಿ ನಾವು ಅದನ್ನೆಲ್ಲ ಕೇಳಿದ್ದೇವೆ, ಅದು ಗೊತ್ತಿದೆ ಅಂತ. 5 ಭೇದಗಳು ಅದು ಸಿದ್ಧವಾದದ್ದು, ಅನುಭವ ಸಿದ್ಧವಾದದ್ದು, ಕೇವಲ ಸಿದ್ಧವಾದದ್ದಲ್ಲ, ಅನುಭವ ಸಿದ್ಧವಾದ 5 ಭೇದಗಳನ್ನು ಶ್ರೀಮದ್ ಆಚಾರ್ಯರು ತಮ್ಮ ಸಿದ್ಧಾಂತದಲ್ಲಿ ಸಮರ್ಥನೆ ಮಾಡಿದ್ದಾರೆ. ಅದರಲ್ಲಿ ಪ್ರಧಾನವಾಗಿ ಜೀವನಿಗೂ ಮತ್ತು ಈಶ್ವರನಿಗೂ ಭೇದ ಇದೆ. ಈಶ್ವರ ಶಬ್ದಕ್ಕೆ ರುದ್ರ ಅಂತ ಅರ್ಥ ಅಲ್ಲ, ಈಶ್ವರ ಶಬ್ದಕ್ಕೆ ನಾರಾಯಣ ಅಂತ ಅರ್ಥ. ಜೀವನಿಗೂ ಈಶ್ವರನಿಗೂ ಅಂದರೆ ನಾರಾಯಣನಿಗೂ ಪರಸ್ಪರ ಭೇದ ಇದೆ. ಜೀವರು ಅಂದರೆ ಬ್ರಹ್ಮಾದಿ ಸಕಲ ಜೀವರೂ ತೆಗೆದುಕೊಳ್ಳಬೇಕು. ಅಲ್ಲಿಂದಲೂ ಪ್ರತಿಯೊಬ್ಬರೂ ಭಗವಂತನಿಗಿಂತ, ಲಕ್ಷ್ಮೀದೇವಿಯು ಭಗವಂತನಿಗಿಂತ ಭಿನ್ನಳೆ. ಯಾರೂ ನಮ್ಮಲ್ಲಿ ಐಕ್ಯ ಅದು ಯಾವ ಜೀವರಾಶಿಗಳಿಗೂ ಐಕ್ಯವನ್ನು ಹೇಳೋದಿಲ್ಲ. ಹಾಗೆ ಬ್ರಹ್ಮದೇವರಿಂದ ಹಿಡಿದು ತೃಣಾಂತ ಜೀವರವರೆಗೂ ಪ್ರತಿಯೊಬ್ಬರೂ ಭಗವಂತನಿಂದ, ನಾರಾಯಣನಿಂದ ಭಿನ್ನರಾಗಿದ್ದಾರೆ. ಇದು ಮೊದಲನೆಯ ಭೇದ. ಇದನ್ನೇ ಜೀವೇಶ್ವರ ಭೇದ ಅಂತ ಕರೀತಾರೆ. ಇನ್ನು ಪರಸ್ಪರ ಜೀವ ಜೀವರಿಗೆ ಭೇದ ಇದೆ. ಇಲ್ಲೇ ಇಷ್ಟು ಜನ ಜೀವರಾಶಿಗಳು ಕೂತ್ಕೊಂಡಿದ್ದಾವೆ. ಒಬ್ಬರಿದ್ದ ಹಾಗೆ ಮತ್ತೊಬ್ಬರಿಲ್ಲ, ಒಬ್ಬರ ರೂಪ ಇದ್ದ ಹಾಗಿಲ್ಲ, ಒಬ್ಬರ ಮನಸ್ಸು ಇದ್ದ ಹಾಗೆ ಮತ್ತೊಬ್ಬರ ಮನಸ್ಸಿಲ್ಲ. ಎಲ್ಲವೂ ಆಲೋಚನೆಗಳು ಬೇರೆ, ಮನಸ್ಸು ಬೇರೆ, ಚಿಂತನೆಗಳು ಬೇರೆ, ರೂಪ ಬೇರೆ, ಗುಣ ಬೇರೆ, ಎಲ್ಲವೂ ಭಿನ್ನ. ಈ ಭೇದವೂ ಅನುಭವ ಸಿದ್ಧ. ಇವತ್ತು ಒಂದೇ ಮನೆಯಲ್ಲಿ ಒಂದೇ
ತಾಯಿಯಲ್ಲಿ ಹುಟ್ಟಿದವರಾದರೂ ಅವರವರು ಮಾಡುವ ಆಲೋಚನೆಗಳು ಭಿನ್ನ ಭಿನ್ನವಾಗಿರುತ್ತವೆ. ಪದಾರ್ಥ ನಿಖಿಲ ಅಪಿ ಅಂತಂದರು, ಎಲ್ಲ ಪದಾರ್ಥಗಳು ಅತ್ಯಂತ ಭಿನ್ನವಾಗಿದ್ದಾವೆ. ಇದು ಆಚಾರ್ಯರ ಸಿದ್ಧಾಂತದ ಪ್ರಮುಖವಾದ ಒಂದಂಶ. ಜೀವೇಶ್ವರ ಭೇದ, ಜೀವ ಜೀವ ಭೇದ, ಜೀವಕ್ಕೂ ಇಷ್ಟು ಜಡ ಪದಾರ್ಥಗಳು ಇದ್ದಾವೆ, ಜೀವನಿಗೂ ಜಡಕ್ಕೂ ಭೇದ ಇದೆ, ಪರಸ್ಪರ ಜಡ ಜಡಗಳಲ್ಲಿ ಭೇದ ಇದೆ, ಆ ಜಡಕ್ಕೂ ಈಶ್ವರನಿಗೂ ಭೇದ ಇದೆ. ಹೀಗೆ ಜೀವೇಶ್ವರ ಭೇದ, ಜೀವ ಜೀವ ಭೇದ, ಜೀವ ಜಡ ಭೇದ, ಜಡ ಜಡ ಭೇದ, ಜಡೇಶ್ವರ ಭೇದ ಅಂತ ಹೀಗೆ ಐದು ಪಂಚಭೇದಗಳನ್ನು ಒಳಗೊಂಡಿರತಕ್ಕಂಥ ಸಿದ್ಧಾಂತ ಇದು ಆಚಾರ್ಯರ ಸಿದ್ಧಾಂತ. ಶ್ರೀಮದ್ ಆಚಾರ್ಯರ ಸಿದ್ಧಾಂತದಲ್ಲಿ ಐದು ಭೇದಗಳು ಅದು ಪಾರಮಾರ್ಥಿಕ ಅಂದರೆ ಸತ್ಯ ಅಂತ ಅರ್ಥ. ಯಾಕಿಷ್ಟೆಲ್ಲ ವಿಚಾರ ಹೇಳಬೇಕಾಯಿತು ಅಂದರೆ ಈ ಶ್ಲೋಕದ ಪ್ರಾರಂಭದಲ್ಲಿ ಮಾಯಾವಾದಿಗಳ ಒಂದು ಸಿದ್ಧಾಂತವನ್ನು ತೆಗೆದುಕೊಳ್ತಾ ಇದ್ದಾರೆ. ವ್ಯವಹಾರ ಭಿದಾ ಅಪಿ ಗುರೋ ಜಗತಾಂ ಅಂತ, ವ್ಯವಹಾರ ಭಿದಾ ಅಂತ ಒಂದು ಮಾತು ಬಂತು, ಅದಕ್ಕೆ ಪೀಠಿಕೆಯಾಗಿ ಇಷ್ಟು ವಿಷಯ ಹೇಳಬೇಕಾಯಿತು. ಅದ್ವೈತಿಗಳೇನು ಹೇಳುತ್ತಾರೆ, ಏನು ಈಗ ಭೇದ ಕಾಣಿಸ್ತಾ ಇದೆ, ಇದು ವ್ಯಾವಹಾರಿಕ ಅಂತ ಹೇಳ್ತಾರೆ. ಜೀವೇಶ್ವರರಿಗೆ ಏನು ಭೇದ ಕಾಣ್ತಾ ಇದೆ ಇದು ವ್ಯಾವಹಾರಿಕ. ವ್ಯಾವಹಾರಿಕ ಅಂದ್ರೇನು, ವ್ಯವಹಾರ ಕಾಲದಲ್ಲಿ ಇರುವ ಭೇದ ಅಷ್ಟೆ, ಇದು ಪಾರಮಾರ್ಥಿಕ ಅಲ್ಲ. ಇದು ಹೊರಟು ಹೋಗ್ಬಿಡುತ್ತೆ ಯಾವಾಗ ಬ್ರಹ್ಮಜ್ಞಾನ ಆಯಿತು, ಬ್ರಹ್ಮನ ಸಾಕ್ಷಾತ್ಕಾರ ಆಯಿತು, ಮೋಕ್ಷಕ್ಕೆ ಹೋದೆವು, ಐಕ್ಯವನ್ನು ಹೊಂದಿದೆವು. ಐಕ್ಯವನ್ನು ಹೊಂದಿದಾಗ ಈ ಭೇದ ಜ್ಞಾನ ಹೊರಟು ಹೋಗುತ್ತೆ. ಆಮೇಲೆ ಏನು ಬರುತ್ತೆ, ಅಹಂ ಬ್ರಹ್ಮಾಸ್ಮಿ ಅಂತ ಬರುತ್ತೆ. ಹಾಗೆ ಐಕ್ಯಜ್ಞಾನ ಬಂದ ಮೇಲೆ ಈ ಭೇದ ಜ್ಞಾನ ಹೊರಟು ಹೋಗುತ್ತಾದ್ರಿಂದ ಈ ಭೇದ ಜ್ಞಾನ ಇದು ಪಾರಮಾರ್ಥಿಕ ಅಲ್ಲ, ಇದು ವ್ಯಾವಹಾರಿಕ ಅಂತ ಮಾಯಾವಾದಿಗಳ ಸಿದ್ಧಾಂತ. ಅದನ್ನು ಇಲ್ಲಿ ಶ್ರೀಮದಾಚಾರ್ಯರು ಖಂಡನೆ ಮಾಡ್ತಾ ಇದ್ದಾರೆ. ಈ ಭೇದ ಏನು ಕಾಣಿಸ್ತಾ ಇದೆ, ಪರಸ್ಪರ ಜೀವ ಜೀವೇಶ್ವರರಿಗೆ, ಜೀವ ಜೀವರಿಗೆ, ಜೀವ ಜಡಗಳಿಗೆ, ಜಡೇಶ್ವರರಿಗೆ, ಪರಸ್ಪರ ಜಡ ಜಡಗಳಿಗೆ ಏನು ಭೇದ ಕಾಣಿಸ್ತಾ ಇದೆ, ಎಲ್ಲ ಭೇದವೂ ಪಾರಮಾರ್ಥಿಕ, ಅತ್ಯಂತ ಸತ್ಯ ಇದು ಅಂತಂದ. ಅವರಲ್ಲಿ ಮೂರಿದೆ, ಒಂದು ಪ್ರಾತಿಭಾಸಿಕ ಸತ್ಯ ಅಂತ ಒಪ್ತಾರೆ, ವ್ಯಾವಹಾರಿಕ ಸತ್ಯ ಅಂತ ಒಪ್ತಾರೆ, ಮತ್ತೊಂದು ಪಾರಮಾರ್ಥಿಕ ಸತ್ಯ ಅಂತ ಒಪ್ತಾರೆ. ಪರಮಾರ್ಥ ಸತ್ ಒಬ್ಬನೇ ಬ್ರಹ್ಮ ಮಾತ್ರ, ಉಳಿದದ್ದೆಲ್ಲವೂ ಕೂಡ ವ್ಯಾವಹಾರಿಕ ಸತ್. ಪ್ರಾತಿಭಾದಿಕ ಸತ್ ಅಂತ ಮತ್ತೊಂದನ್ನು ಹೋಗ್ತಾರೆ, ಅಂದರೆ ಶುಕ್ತಿಯನ್ನು ನೋಡಿದಾಗ ರಜತಾಂತ ಜ್ಞಾನ ಬರುತ್ತೆ, ಕಪ್ಪೆ ಚಿಪ್ಪನ್ನು ನೋಡಿದಾಗ ದೂರದಲ್ಲಿ ಫಳಫಳ ಅಂತ ಹೊಳೆಯುತ್ತೆ, ಆ ಕಪ್ಪೆ ಚಿಪ್ಪಿನಲ್ಲಿ ಬೆಳ್ಳಿ ಅಂತ ನಮ್ಮ ಜ್ಞಾನ ಬಂತು. ಇದನ್ನು ಪ್ರಾತಿಭಾಸಿಕ ಸತ್ಯ ಅಂತ ಕರೀತಾರೆ. ತೋರುವ ಕಾಲಕ್ಕೆ ಮಾತ್ರ ಶುಕ್ತಿಯಲ್ಲಿ ರಜತ ಸತ್ತಾಯಿತು, ಹತ್ತಿರ ಹೋಗಿ ನೋಡಿದರೆ ಶುಕ್ತಿಯಲ್ಲಿ ರಜತ ಇಲ್ಲ, ಅಲ್ಲಿ ರಜತ ಇಲ್ಲ, ಅದು ಶುಕ್ತಿಯೇ ಅಂತ ಜ್ಞಾನ ಬಂತು. ಆದ್ದರಿಂದ ಪ್ರತಿಭಾಸ ಕಾಲದಲ್ಲಿ ತೋರುವ ಕಾಲದಲ್ಲಿ ಅದು ರಜತ ಅಂತ ತೋರುತ್ತಲ್ಲ, ಅದು ಒಂದು ಸತ್ಯ, ಅದನ್ನೇ ಪ್ರಾತಿಭಾಸಿಕ ಸತ್ಯ ಅಂತ. ಹೀಗೆ ಮಾಯಾವಾದಿಗಳ ಸಿದ್ಧಾಂತದಲ್ಲಿ ಕೆಲವೊಂದು ವಿಚಾರಗಳನ್ನು ವಿಚಾರ ಮಾಡಿದ್ದಾರೆ. ಪ್ರಕೃತ ನಮಗೆ ಬೇಕಾದ್ದೇನಪ್ಪ ಅಂದರೆ, ಜೀವೇಶ್ವರರಿಗೆ ಏನು ಭೇದವನ್ನು ಉಲ್ಲೇಖ ಮಾಡ್ತಾ ಇದ್ದಾರೆ ಅದು ವ್ಯಾವಹಾರಿಕವೇ ಹೊರತು ಅದು ಪಾರಮಾರ್ಥಿಕ ಅಲ್ಲ ಅಂತಂದರು. ಅದಕ್ಕೆ ಶ್ರೀಮದಾಚಾರ್ಯ ಹೇಳ್ತಾ ಇದ್ದಾರೆ, ವ್ಯವಹಾರ ಭಿದಾಪಿ ಗುರೋಹೋ ಜಗತಾಂ ಗುರೋಹೋ ನ ಚಿತ್ತಗತ ಅಂತಂದರು. ಜಗತಾಂ ಗುರೋಹೋ ವ್ಯಾಖ್ಯಾನಕಾರ ಬಹಳ ಚೆನ್ನಾಗಿ ಬರೀತಾರೆ. ಜಗತ್ತಿಗೆ ಗುರುಗಳು ಯಾರು, ಅವರೇ ವೇದವ್ಯಾಸರು ಅಂತ ಮೊನ್ನೆ ವಿದ್ಯಾಮಂದರ ಆರಾಧನೆ ಸಂದರ್ಭದಲ್ಲಿ ಹೇಳಿದರು, ಬಹಳ ಒಳ್ಳೆ ಮಾತು ಹೇಳಿದರು ಭಂಡಾರಕಿರಿ ಶ್ರೀಪಾದಂಗಳು. ಇವತ್ತು ರಾಷ್ಟ್ರ ಪಿತೃ ಯಾರಾಗಬೇಕು, ವೇದವ್ಯಾಸರಾಗಬೇಕು ಅಂತ ಬಹಳ ಒಳ್ಳೆಯ ಮಾತು. ಆ ಒಂದು ಇದು ಜಗಜ್ಜಾಹಿರಾಗಬೇಕು, ಆ ಜಗಜ್ಜಾಹಿರಾಗಿ ನಿಜವಾಗಲೂ ರಾಷ್ಟ್ರಕ್ಕೆ ಪಿತೃಗಳು ಅವರು ಅಂತಾದರೆ ನಿಜವಾಗಲೂ ಹೆಮ್ಮೆ. ಅವ್ರ ಮಾತು ಹೇಳಿದ ಮೇಲೆ ಆಲೋಚನೆ ಮಾಡ್ತಾ ಮಾಡ್ತಾ ಹೋದಾಗ ಎಷ್ಟು ವಿಷಯ ಹಿನ್ನೆಲೆ ಇದೆ, ಅದಕ್ಕೆ ಬೇಕಾದ ಪೂರಕವಾಗಿ ಪೂರ್ತಿ ಸಮರ್ಪಕವಾದ ಒಂದು ಮಾತನ್ನು ಶ್ರೀಪಾದಂಗಳವರು ಆ ಸಂದರ್ಭದಲ್ಲಿ ಹೇಳಿದರು ಮುಂಚೆ. ಹಾಗೆಯೇ ಇಡೀ ಜಗತ್ತಿಗೆ ಗುರುಗಳು ಯಾರು, ಅವರೇ ವೇದವ್ಯಾಸರು. ಅವರ ಮನಸ್ಸಿಗೆ ಯಾಕೆ ಅಂದರೆ ಅವರು ಸಾಧಕರಿಗೆ ಹಿತವನ್ನು ಉಪದೇಶ ಮಾಡುವವರು ಅಂತ ಅರ್ಥ. ಅದು ಒಳ್ಳೆಯದೇ ಆಗಿದ್ದರೆ ಆಗಿದ್ದರೂ ಕೆಟ್ಟವರಿಗೆ ಅದು ಕೆಟ್ಟದಾಗೇ ಇರುತ್ತೆ, ಹೌದೇ ಇಲ್ಲ? ಯಾರು ತುಂಬ ಕೆಟ್ಟ ಹಾದಿಯಲ್ಲಿ ಹಿಡಿದ ವ್ಯಕ್ತಿಗೆ ನೋಡಪ್ಪ ನೀನು ದೇವರು ನಮಸ್ಕಾರ ಮಾಡು ಅಂದರೆ ಅವನಿಗೆ ಅದು ಕೆಟ್ಟದು, ಆದರೆ ಅದೇ ಸಾಧಕರಿಗೆ ಒಳ್ಳೆಯದದು. ಧರ್ಮ ಮಾಡು ಅಂತ ಕೆಟ್ಟವರಿಗೆ ಹೇಳಿ ದುಷ್ಟರಿಗೆ ಹೇಳಿದರೆ ಅವ್ರಿಗೆ ಅದೇ ಕೆಟ್ಟದಾಗಿಬಿಡುತ್ತೆ ಅಂತ.
ವೇದವ್ಯಾಸರು ಹೇಳಿದ ಪ್ರತಿಯೊಂದು ಮಾತು ಜಗತ್ತಿಗೆ ಹಿತವನ್ನು ಬೋಧನೆ ಮಾಡಿದ್ದಾರೆ ವೇದವ್ಯಾಸರು. ಆದರೆ ಆ ಹಿತ ದುಷ್ಟರಿಗೆ ಅಹಿತ ಆಯಿತು, ಅವರಿಗದು ಹಿಡಿಸಲಿಲ್ಲ ಅಂತ. ಆದ್ದರಿಂದ ಜಗತಾಂ ಗುರು ಅಂತ ಶ್ರೀಮದ್ ಗುರೋಹು ಅಂತ ಶ್ರೀಮದ್ ಆಚಾರ್ಯರ ಮಾತಿನಂತೆ ಅದಕ್ಕೆ ವ್ಯಾಖ್ಯಾನಕಾರರು ಬರೆಯುವಾಗ ಏನಂತ ಬರೀತಾರೆ, ಜಗತ್ತಿಗೆ ಹಿತವನ್ನು ಬೋಧನೆ ಮಾಡುವ ವೇದವ್ಯಾಸರ ಮನಸ್ಸಿಗೆ ಇದು ಹಿಡಿಸೋಲ್ಲ ಅಂತಂದರು. ಯಾವುದು ಮಾಯಾವಾದಿಗಳು ಹೇಳುವ ವ್ಯವಹಾರ ಕಾಲದಲ್ಲಿ ಮಾತ್ರ ಭೇದ ಇದೆ, ಅದು ಪಾರಮಾರ್ಥಿಕ ಅಲ್ಲ ಅನ್ನುವ ಏನು ವಿಷಯ ಇದೆ, ಇದು ವೇದವ್ಯಾಸರ ಅಭಿಪ್ರಾಯ ಅಲ್ಲ. ಇದಿಷ್ಟೇ. ಸ ಹಿ ಚೋದ್ಯಪರಂ ಅಂತಂದರು. ಸುಮ್ಮನೆ ಅದು ಕುಚೋದ್ಯ ಮಾಡೋದು ಅಂತ ಹೇಳಿದ್ರು, ಸುಮ್ಮನೆ ಪ್ರಶ್ನೆ ಮಾಡ್ತಾ ಇದ್ದಾರೆ ಅಟ್ಟೆ ಅವರು, ಹೊರತು ಆ ಪ್ರಶ್ನೆ ನಿಜ ಅಂತ ತಿಳ್ಕೊಳ್ಬೇಡ್ರಿ, ಅದು ಪಾರಮಾರ್ಥಿಕವೇ, ಆ ಭೇದ ಎಂಬುದು ಪಾರಮಾರ್ಥಿಕವೇ ಅಂತ ಶ್ರೀಮದಾಚಾರ್ಯರ ಮಾತು. ಇದು ಪೂರ್ವಾರ್ಥದ ಅಭಿಪ್ರಾಯಗಳು. ವ್ಯವಹಾರ ಭಿದಾಪಿ ಪರಮಾತ್ಮನಿಗೂ ಮತ್ತು ಜೀವನಿಗೆ ಏನು ಭೇದ ಇಲ್ಲ ಅಂತ ಹೇಳುತ್ತಾರೆ, ಭೇದ ಇಲ್ಲ ಅಂತಾದ ಮೇಲೆ ನಿಯಮ್ಯ ನಿಯಾಮಕ ಭಾವ ಎಲ್ಲಿಂದ ಬಂತು? ಭೇದ ಇದ್ದರೆ ಆಗ ಭಗವಂತ ನಿಯಮ್ಯ, ನಾವು ನಿಯಾಮಕರು ಅಂತ, ಅವನಿಂದ ನಿಯಮನಕ್ಕೆ ಒಳಪಡುವವರು ನಾವು ಅಂತ. ಈ ನಿಯಮ್ಯ ನಿಯಾಮಕ ಭಾವ ಕೂಡಬೇಕು ಅಂತಾದರೆ ನಾವು ಅವರು ಬೇರೆ ಆಗಲೇಬೇಕು, ಒಂದೇ ಅಂತಾದರೆ ಈ ನಿಯಮ್ಯ ನಿಯಾಮಕ ಭಾವ ಕೂಡೋದಿಲ್ಲ ಅಂತ. ಹಾಗಾಗಿ ಅದರಿಂದ ಈ ಪ್ರತ್ಯಕ್ಷವಾಗಿ ಏನು ಭೇದ ತೋರ್ತಾ ಇದೆಯಲ್ಲ, ಈ ಭೇದ ಎಂಬುದು ಪ್ರತ್ಯಕ್ಷವಾಗಿ ತೋರ್ತಾ ಇದ್ದರೂ ಇದು ವ್ಯಾವಹಾರಿಕ ಅಲ್ಲ, ಅದು ಪಾರಮಾರ್ಥಿಕ ಅಲ್ಲ, ಇದು ವ್ಯಾವಹಾರಿಕ ಎಂಬುದಾಗಿ. ಆದರೆ ಹಾಗಾದರೆ ಈ ಭೇದ ಜ್ಞಾನ ಯಾವಾಗ ಹೋಗುತ್ತೆ? ನಾನೇ ಬ್ರಹ್ಮ ಅಂತ ಐಕ್ಯ ಜ್ಞಾನ ಬಂದಾಗ ಈ ಭೇದ ಜ್ಞಾನ ಹೊರಟು ಹೋಗುತ್ತೆ. ಯಾಕಿದು ವ್ಯಾವಹಾರಿಕ ಅಂದರೆ ಆಮೇಲೆ ಈ ಭೇದ ಜ್ಞಾನ ಇರೋದಿಲ್ಲ. ಯಾವಾಗ ಐಕ್ಯ ಜ್ಞಾನ ಬಂದ ನಂತರ ಈ ಭೇದ ಜ್ಞಾನ ಇರೋದಿಲ್ಲ, ಆದ್ದರಿಂದ ಇದು ವ್ಯಾವಹಾರಿಕ ಎಂಬುದಾಗಿ ಅವರದನ್ನು ಸಮರ್ಥನೆ ಮಾಡುತ್ತಾರೆ. ಇದು ಮಾಯಾವಾದಿಗಳ ಒಂದು ಆಕ್ಷೇಪ. ಆ ಆಕ್ಷೇಪಕ್ಕೆ ಶ್ರೀಮದ್ ಆಚಾರ್ಯರು ಇಲ್ಲಿ ಉತ್ತರವನ್ನು ಕೊಡ್ತಾ ಇದ್ದಾರೆ. ಏನಂತ ಉತ್ತರ ಕೊಡ್ತಾ ಇದ್ದಾರೆ? ಉತ್ತರ ಪೂರ್ವಾರ್ಥ, ಉತ್ತರಾರ್ಥ. ಬಹವ ಪುರುಷ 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 ಪ್ರವರ ಹರಿಹಿ ಇತಿ ಅವದತ್ ಸ್ವಯಮೇವ ಹರಿಹಿ. ಸ್ವಯಮೇವ ಹರಿಹಿ ಸ್ವಯಮೇವ ಅವದತ್. ಭಗವಂತ ತಾನೇ ಹೇಳಿಕೊಂಡಿದ್ದಾನೆ. ಎಲ್ಲಿ ಹೇಳಿಕೊಂಡ? ಭಗವಂತ ಹೇಳಿಕೊಳ್ಳೋದು ಎಲ್ಲಿ? ವೇದದಲ್ಲಿ ಹೇಳಿಕೊಳ್ಳಿಕ್ಕೆ ಆಗೋದಿಲ್ಲಲ್ಲ. ವೇದ ಹೇಳುತ್ತೆ ಭಗವಂತನನ್ನು ಸರ್ವೋತ್ತಮ ಅಂತ. ಭಗವಂತನೇ ಹೇಳಿಕೊಂಡದ್ದು ಎಲ್ಲಿ? ಇತಿಹಾಸದಲ್ಲಿ, ತನ್ನಿಂದ ರಚಿತವಾದ ಮಹಾಭಾರತದಲ್ಲಿ ಹರಿಯೇ ಸರ್ವೋತ್ತಮ ಅಂತ ವೇದವ್ಯಾಸರು ಸ್ಪಷ್ಟಪಡಿಸಿದ್ದಾರೆ. ವೇದವ್ಯಾಸರು ಬೇರೆಯಲ್ಲ, ಭಗವಂತ ಬೇರೆಯಲ್ಲ. ಹಾಗಾಗಿ ಅದನ್ನು ಹೇಳುವಾಗ ಬಹವಹ ಪುರುಷಾಹ, ಜಗತ್ತಿನಲ್ಲಿ ಅನೇಕ ಜನ ಚೇತನರಿದ್ದಾರೆ, ಅದರಲ್ಲಿ ಪುರುಷ ಪ್ರವರ ಹರಿ, ಅನೇಕ ಜನ ಪುರುಷರಿದ್ದಾರೆ ಲೋಕದಲ್ಲಿ. ಆದರೆ ಆ ಎಲ್ಲ ಪುರುಷರಲ್ಲಿಯೂ ಶ್ರೇಷ್ಠ ಪುರುಷ ಯಾರು, ಗುಣಗಳ ಗಣಿ ಯಾರು? ಅವ ಭಗವಂತ ಬಿಟ್ಟರೆ ಮತ್ಯಾರು ಅಲ್ಲ ಅಂತ ಯಾರು ಹೇಳಿದ್ದು? ಹರಿಹಿ ಸ್ವಯಮೇವ ಅವದತ್. ಕುತ್ರ ಅವದತ್? ಭಾರತೆ ಅವದತ್. ಮಹಾಭಾರತದಲ್ಲಿ ವೇದವ್ಯಾಸರು ಅದನ್ನು ಹೇಳಿದ್ದಾರೆ ಅಂತ. ಯಾಕೆಂದರೆ ಇದರ ವ್ಯಾಖ್ಯಾನಕರದನ್ನು ಸ್ಪಷ್ಟಪಡಿಸ್ತಾರೆ. ಎಲ್ಲಿ ಇದರ ಪ್ರಸಂಗ ಬಂತು? ಜನಮೇಜಯ ವೈಶಂಪಾಯನರನ್ನು ಕೇಳುತ್ತಾರಂತೆ. ಅವ ಕೇಳಿದ ಪ್ರಶ್ನೆಯನ್ನು ವ್ಯಾಖ್ಯಾನಕಾರರು ಉಲ್ಲೇಖ ಮಾಡ್ತಾ ಇದ್ದಾರೆ. ಬಹವ ಪುರುಷಾಹ ಬ್ರಹ್ಮನ್ ಉತಾಹೋ ಏಕಏವತು ಕೋಹ್ಯತ್ರ ಪುರುಷ ಶ್ರೇಷ್ಠ ತಂ ಭವಾನ್ ವಕ್ತುಮರ್ಹತಿ ಅರ್ಹಸಿ. ನೀನು ಅದನ್ನು ಹೇಳಲಿಕ್ಕೆ ಸಮರ್ಥನಿದ್ದಿ, ವಕ್ತುಮರ್ಹತಿ. ಯಾಕೆಂದರೆ ಅನೇಕ ಜನ ಪುರುಷರು ಜಗತ್ತಿನಲ್ಲಿದ್ದಾರೆ. ಆ ಪುರುಷರು ಅನೇಕರೋ, ಅಥವಾ ಒಬ್ಬನೇ ಪುರುಷನೋ, ಅಥವಾ ಅನೇಕರಾದರೆ ಆ ಪುರುಷರಲ್ಲಿ ಶ್ರೇಷ್ಠ ಯಾರು ಅಂತ ಹೀಗೆ ಒಂದು ಎರಡು ಮೂರು ಪ್ರಶ್ನೆಗಳನ್ನು ಜನಮೇಜಯ ವೈಶಂಪಾಯನರ ಎದುರಿನಲ್ಲಿ ತಾನಿಡುತ್ತಾನೆ. ಅದಕ್ಕೆ ವೈಶಂಪಾಯನರು ಉತ್ತರ ಕೊಟ್ಟರು. ನೈತದಿಚ್ಛಂತಿ ಪುರುಷಂ ಏಕಂ ಕುರುಕುಲೋದ್ಭವ ಬಹೂನಾಂ ಪುರುಷಾಣಾಂ ಹಿ ಯಥೈಕಾಯ ನಿರುಚ್ಯತೆ ತಥಾ ತಂ ಪುರುಷಂ ವಿಶ್ವಂ ಆಖ್ಯಾಸ್ಯಾಮಿ ಗುಣಾಧಿಕಂ ಅಂತ ವೈಶಂಪಾಯನರು ಉತ್ತರವನ್ನು ಕೊಡ್ತಾ, ಇಡೀ ಜಗತ್ತಿನಲ್ಲಿ ಪುರುಷರು ಅನೇಕರಿದ್ದಾರೆ, ಒಬ್ಬನೇ ಪುರುಷ ಅಲ್ಲ, ಅನೇಕ ಜನ ಪುರುಷರಿದ್ದಾರೆ. ಆ ಪುರುಷರಲ್ಲಿ ಅತ್ಯಂತ ಶ್ರೇಷ್ಠ ಪುರುಷ ಯಾರು ಅಂದರೆ ಅವನೇ ಹರಿ ಎಂಬುದಾಗಿ ಸ್ವಯಂ ಭಗವಂತನೇ ಮಹಾಭಾರತದಲ್ಲಿ ಹೇಳಿಕೊಂಡಿದ್ದಾನೆ. ಮಹಾಭಾರತದಲ್ಲಿ ವೈಶಂಪಾಯನರು ಹೇಳಿದರು ಅಂದರೆ ವ್ಯಾಸರು ಹೇಳಿದರು ಅಂತಲೇ ಅರ್ಥ.
ಎಲ್ಲ ಒಂದೊಂದು ಪಾತ್ರಗಳ ಮೂಲಕ ಸಂದೇಶಗಳನ್ನು ಬಿಡ್ತಾ ಇದ್ದಾರೆ ಜಗತ್ತಿಗೆ ವೇದವ್ಯಾಸ. ಈ ದೃಷ್ಟಿಯಿಂದ ಈ ಒಂದು ಶ್ಲೋಕವನ್ನು ನಾವು ಅವಲೋಕನ ಮಾಡಬೇಕು. ಅದಕ್ಕೆ ಒಂದು ಮಾತಿದೆ, ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ. ಅಪ್ಪ ವ್ಯಾಸರು ಹೇಳಿದರು ಅಂದರೆ ವ್ಯಾಸರು ಯಾರು? ವ್ಯಾಸ ಕಶ್ಚನ ಋಷಿ ಅಲ್ಲ. ಯಾರವರು? ಉಪನಿಷತ್ತು ಹೇಳಿದಂತೆ ಆಚಾರ್ಯ ತಾತ್ಪರ್ಯದಲ್ಲೂ ಕೂಡ ಅದನ್ನೆಲ್ಲ ಉಲ್ಲೇಖ ಮಾಡ್ತಾ ಇದ್ದಾರೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ. ಸಮರ್ಥನಾದ ನಾರಾಯಣನೇ ಕೃಷ್ಣದ್ವೈಪಾಯನಾಗಿ ವೇದವ್ಯಾಸರಾಗಿ ಅವತಾರವನ್ನು ಮಾಡಿದ್ದು. ಕಹ ಅನ್ಯ ಪುಂಡರೀಕಾಕ್ಷಾತ್ ಮಹಾಭಾರತ ಕೃತ್ ಭವೇತ್. ವೇದವ್ಯಾಸರನ್ನು ಬಿಟ್ಟರೆ ಮತ್ತೊಬ್ಬ ಪುರುಷ ಯಾರು ತಾನೇ ಮಹಾಭಾರತವನ್ನು ರಚನೆ ಮಾಡಲಿಕ್ಕೆ ಸಾಧ್ಯವಾದೀತು? ಆದ್ದರಿಂದ ಮಹಾಭಾರತವನ್ನು ರಚನೆ ಮಾಡಿದ ಆ ಹರಿ ತನ್ನನೇ ಹೇಳಿಕೊಂಡಿದ್ದಾನೆ. ಅನೇಕ ಜನ ಪುರುಷರು ಲೋಕದಲ್ಲಿದ್ದಾರೆ, ಆ ಪುರುಷರಲ್ಲಿ ಅತ್ಯಂತ ಶ್ರೇಷ್ಠನಾದ ಪುರುಷ ಅಂದರೆ ಅವ ಭಗವಂತ ಮಾತ್ರ. ಪ್ರಶ್ನೆ ಮಾಡಿಕೊಂಡದ್ದಕ್ಕೂ ಉತ್ತರ ಕೊಟ್ಟದ್ದಕ್ಕೂ ಸರಿ ಹೋಯಿತು ಅಂತ ನೋಡಬೇಕು. ಪ್ರಶ್ನೆ ಮಾಡಿಕೊಂಡದ್ದೇನು? ವ್ಯಾವಹಾರಿಕ ಭೇದವು ವ್ಯಾವಹಾರಿಕ ಅಂತ ನಾವು ಪ್ರಶ್ನೆ ಮಾಡಿಕೊಂಡು, ಉತ್ತರ ಕೊಟ್ಟದ್ದೇನು? ಭಾವ ಪುರುಷ ಪುರುಷ ಪ್ರವರೋ ಹರಿದಿತ್ಯವದತ್ ಸ್ವಯಮೇವ ಹರಿಹಿ ಅಂತ ಉತ್ತರ ಕೊಟ್ಟು ಕಿಂಕೇನ ಸಂಗತ. ಅಂದರೆ ಪ್ರಶ್ನೆ ಮಾಡಿಕೊಂಡಿದ್ದೊಂದು, ಉತ್ತರ ಕೊಟ್ಟಿದ್ದೊಂದು ಅಂತ. ಅದಕ್ಕೆ ಈ ಶ್ಲೋಕ ಹಾಗೂ ಮುಂದಿನ ಶ್ಲೋಕ ಎರಡನ್ನ ಜೊತೆಯಲ್ಲಿ ಸೇರಿಸಿಕೊಂಡು ನೋಡಿದರೆ ಅದಕ್ಕೆ ಸಂಪೂರ್ಣವಾಗಿ ಉತ್ತರ ನಮಗೆ ಸಿಗಲಿಕ್ಕೆ ಸಾಧ್ಯತೆ ಇದೆ. ಆದ್ದರಿಂದ ಈ ರೀತಿ ಹೇಳಿದ್ದರಿಂದ ಏನು ಹೇಳಿದಾಗಾಯಿತು? ಸ್ವಯಮೇವ ಮೋಕ್ಷ ಧರ್ಮೇ ವೈಶಂಪಾಯನ ಪ್ರತಿವಚನ ರೂಪೇಣ ಉಕ್ತವಾನ್. ಹರಿ ಸ್ವಯಮೇವ ಹೇಳಿದ್ದಾನೆ ಅಂದರೆ ಎಲ್ಲಿ? ಅದನ್ನೇ ಹೇಳಿದ್ದಿವಾಗ ನಾನು ವೈಶಂಪಾಯನ ಪ್ರತಿವಚನ ರೂಪೇಣ ಉಕ್ತವಾನ್ ಅಂತ. ಜನಮೇಜಯ ಕೇಳಿದ ಪ್ರಶ್ನೆಗೆ ವೈಶಂಪಾಯನರನ್ನು ವೈಶಂಪಾಯನರ ಮೂಲಕ ಉತ್ತರ ಕೊಡಿಸುವುದರ ಮೂಲಕ ಹರಿ ಸ್ವಯಂ ತಾನೇ ಹೇಳಿದ ಅಂತ ಅರ್ಥ. ಮಹಾಭಾರತದಲ್ಲಿ ವೈಶಂಪಾಯನರು ಹೇಳಿದರು ಅಥವಾ ಧರ್ಮರಾಜ ಹೇಳಿದರು, ಭೀಷ್ಮಾಚಾರ್ಯ ಹೇಳಿದರು, ಯಾರು ಹೇಳಿದರು? ಅವರ ಮೂಲಕ ಭಗವಂತ ಸ್ವಯಂ ತಾನೇ ನೋಡಿದದ್ದು. ಇದೇ ಭೀಷ್ಮಾಚಾರ್ಯ ಹೇಳುತ್ತಾನಲ್ವ, ಕೃಷ್ಣ ನೀವು ಸುಮ್ಮನೆ ಬಾಯಿ ತೆಗೀರಿ ನಾನು ಹೇಳುತ್ತೇನೆ ಅಂತ, ಧರ್ಮರಾಜರುಗಳಿಗೆ ನಾನು ಉಪದೇಶವನ್ನು ಕೊಡುತ್ತೇನೆ ಅಂತ ತಾನೇ ಹೇಳಿಕೊಂಡಿದ್ದಾನೆ. ಆದ್ದರಿಂದ ಇಡೀ ಮಹಾಭಾರತ ಅದು ಬೇರೆ ಬೇರೆ ವ್ಯಕ್ತಿಗಳ ಮೂಲಕ ಬಂದರೂ ಸದು ಸ್ವಯಂ ಭಗವಂತನೇ ಹೇಳಿದ ಮಾತುಗಳು. ಇದು ಸ್ಪಷ್ಟವಾಗಿ ಅದನ್ನು ನಾವು ಕಾಣ್ತಾ ಇದ್ದೇವೆ. ಆದ್ದರಿಂದ ಏನು ನಮಗೆ ತಿಳಿಯುತ್ತೆ? ತೇನ ಅವಗಮ್ಯತೆ ಶ್ರೀ ವೇದವ್ಯಾಸಸ್ಯ ಚಿತ್ತಗತ ನಾ. ವ್ಯಾವಹಾರಿಕವಾಗಿ ಜೀವೇಶ್ವರರಿಗೆ ಭೇದ ಇದೆ ಅಂತ ಏನು ಹೇಳ್ತಾ ಇದೆ ಮಾಯಾವಾದ ಸಿದ್ಧಾಂತ, ಇದು ಸೂತ್ರಕಾರರಾದ ವೇದವ್ಯಾಸರ ಮನಸ್ಸಿಗೆ ಇದು ಸಮ್ಮತ ಅಲ್ಲ ಅನ್ನೋದನ್ನು ಬಹಳ ಸ್ಪಷ್ಟಪಡಿಸ್ತಾ ಇದ್ದಾರೆ. ಹೀಗೆ ಶ್ರೀಮದಾಚಾರ್ಯರು ಅಂತ ಅರ್ಥ. ಚಿತ್ತಂ ಗತ ಚಿತ್ತಗತ ನತು ಚಿತ್ತಗತ ಅಂತ ಹೇಳಿದ್ರಲ್ಲ, ಏನದಕ್ಕೆ ಅರ್ಥ? ಮನಸ್ಸಮ್ಮತ ಅಭಿಪ್ರೇತ ನ ಇತಿ ಯಾವತ್. ಮನಸ್ಸಿಗೆ ವ್ಯಾಸರ ಮನಸ್ಸಿಗೆ ಅಭಿಪ್ರೇತವಾದದ್ದಲ್ಲ ವ್ಯಾವಹಾರಿಕ ಭೇದ. ಯಾಕೆ ಅಂದರೆ ಇದು ಯಾವಾಗಲೂ ಸತ್ಯವಾಗಿರತಕ್ಕಂಥದ್ದು ಅಂತ ಅರ್ಥ. ನ ತು ಅಂತಿದೆ ಅಂದರೆ ಏನರ್ಥ? ಅಲ್ಲಿ ತುಶಬ್ದಕ್ಕೆ ಏವ ಅಂತ ಅರ್ಥ. ನೈವ ನ ತು ಅಂದರೆ ನೈವ ಅಂತ ಅರ್ಥ. ನೈವ ಚಿತ್ತಗತ ಕಥಂ ಏತದ ಅವಗತಂ, ಇದು ಹೇಗಪ್ಪ ನಿಮಗೆ ಗೊತ್ತಾಯಿತು ಅಂತ ಹೇಳಿದ್ರೆ, ಸಹಿ ವೇದ ಅವನೇ ಹೇಳಿದ್ದಾನೆ ನಮಗೆ. ಕಹ ಹರಿ ಸ್ವಯಂ ಅವಗತ್, ಏನಂತ ಹೇಳ್ತಾ ಇದ್ದಾನೆ ಭಗವಂತ ಅಲ್ಲಿ? ಸ್ವಯಮೇವ ಹರಿ ಅಂತಿದೆ. ಸ ಹಿ ಚೋದ್ಯವರಂ, ಹಿ ಅನ್ನೋದು ಹಿ ಹೇತು ಅವಧಾರಣೆ ಅಂತಿದೆ. ಅದು ಹೇತು ಅನ್ನೋ ಅರ್ಥದಲ್ಲೂ ಹಿ ಶಬ್ದವನ್ನು ಬಳಸ್ತಾರೆ, ಅವಧಾರಣಾರ್ಥದಲ್ಲಿಯೂ ಕೂಡ ಹಿ ಶಬ್ದವನ್ನು ಬಳಸೋದುಂಟು. ಹಾಗಾಗಿ ಭಗವಂತ ಸ್ವಯಂ ಮಹಾಭಾರತದಲ್ಲಿ ತಾನೇ ಹೇಳಿಕೊಂಡಿದ್ದಾನೆ ಅನ್ನುವ ಮಾತನ್ನು ಹೇಳುವುದರ ಮೂಲಕ ಈ ವ್ಯಾವಹಾರಿಕ ಭೇದ ಅಂತ ಏನು ಮಾಯಾವಾದಿಗಳು ಹೇಳುತ್ತಾರೆ ಆ ಭೇದ ಎಂಬುದು ವ್ಯಾವಹಾರಿಕ ಅಲ್ಲ, ಅದು ಪಾರಮಾರ್ಥಿಕ ಸತ್ಯ ಎಂಬುದಾಗಿ ಶ್ರೀಮದಾಚಾರ್ಯರನ್ನು ಈ ಶ್ಲೋಕದಲ್ಲಿ ಸಮರ್ಥನೆ ಮಾಡಿ ಆಚಾರ್ಯರ ಸಿದ್ಧಾಂತದ ಮತ್ತೊಂದು ಭಾಗವನ್ನು ಈ ಶ್ಲೋಕದ ಮೂಲಕ ನಮಗೆ ತಿಳಿಸಿಕೊಟ್ರು ಅಂತ ಅರ್ಥ. ಎಲ್ಲ ಪದಗಳಿಗೆ ಅರ್ಥ ಆಯ್ತಾ? ವ್ಯವಹಾರ ಭಿದಾಪಿ ಜಗತಾಂ ಗುರೋ ವೇದವ್ಯಾಸಸ್ಯ ಚಿತ್ತಗತ. ಚಿತ್ತಗತ ಶಬ್ದಕ್ಕೆ ಮನಸ್ಸಿಗೆ ಅಭಿಪ್ರೇತವಾದದ್ದು ನ ಅಲ್ಲ. ಹಾಗಾದರೆ ಏನದು? ಸಹಿ ಚೋದ್ಯಪರಂ, ಕೇವಲ ಪ್ರಶ್ನೆ ಅಷ್ಟೇ ಅದು. ಇದು ಹೇಗೆ ಗೊತ್ತಾಯಿತು ಅಂತ ಹೇಳಿದ್ರೆ, ಸ್ವಯಮೇವ ಹರಿಹಿ ಅವಗತ್. ಏನು ಹರಿಹಿ? ಕಿಮ್ಮ ಅವಗತ್? ಅವನು ಹೇಳಿದ್ದನ್ನೇ ಇಲ್ಲಿ ಕೊಟ್ಟರು ಆಚಾರ್ಯ ಹೇಳಿದರು.
ಬಹವ ಪುರುಷಾಹ ಪುರುಷ ಪ್ರವರ ಹರಿ ಏಕಏವ ಅಂತಂದರು. ಇದನ್ನೇ ಮಹಾಭಾರತದಲ್ಲಿ ಹೇಳಿದ್ದು. ಮಹಾಭಾರತದಲ್ಲಿ ಹೇಳಿದ್ದರ ಸಾರವನ್ನು ಶ್ರೀಮದಾಚಾರ್ಯರು ಇಲ್ಲಿ ಹೆಕ್ಕಿಕೊಡ್ತಾ ಇದ್ದಾರೆ. ಆದ್ದರಿಂದ ಭಗವಂತ ಸರ್ವೋತ್ತಮನಾಗಿದ್ದಾನೆ, ಅವನಿಗೆ ಸದೃಶರಾಗಲಿ ಅವನಿಗಿಂತ ಉತ್ತಮರಾಗಲಿ ಯಾರೂ ಜಗತ್ತಿನಲ್ಲಿಲ್ಲ. ಇದು ಈ ಶ್ಲೋಕದ ಒಂದು ಅಭಿಪ್ರಾಯ ಎಂಬುದಾಗಿ ತಿಳಿಸ್ತಾ ಇದ್ದಾರೆ. ಭಿದಾ ಶಬ್ದಕ್ಕೆ ಭೇದ ಅಂತ ಅರ್ಥ. ಭಿದ ಅಂದರೆ ಭೇದ. ವ್ಯಾವಹಾರಿಕವಾಗಿ ಇರುವ ಭೇದವಾದರೂ ಗುರೋ ಜಮ್ ಜಗತಾಂ ಗುರೋ ವೇದವ್ಯಾಸಸ್ಯ ಚಿತ್ತಗತ ನಾ. ಅದೇ ಅದು ವ್ಯಾವಹಾರಿಕ ಭೇದ ಇಲ್ಲೂ ಸತ್ಯವೇ ಭೇದ. ಶ್ರೀಮದ್ ಆಚಾರ್ಯರ ಸಿದ್ಧಾಂತ ಏನು? ಭೇದ. ಅದೇ ಅದನ್ನು ಮುಂದಿನ ಶ್ಲೋಕದಲ್ಲಿ ಸಮರ್ಥನೆ ಮಾಡ್ತಾರೆ. ಅದಕ್ಕೋಸ್ಕರ ಅದು ಪೆಂಡಿಂಗ್ ಇಟ್ಟೆ ನಾನು, ಮುಂದಿನ ಶ್ಲೋಕಕ್ಕೆ ಹೇಳಲಿಕ್ಕೆ ವಿಷಯ ಬೇಕಲ್ಲ ಅಂತ. ಆಗ ಭೇದ ಎಲ್ಲಿಯೂ ಸತ್ಯ. ಜೀವ ಸಂಸಾರದಲ್ಲಿದ್ದಾಗಲೂ ಏನು ಜೀವೇಶ್ವರರಿಗೆ ನಾವು ಭೇದವನ್ನು ಕಾಣ್ತಾ ಇದ್ದೇವೆ, ಈ ಭೇದ ಸಂಸಾರದಲ್ಲಿಯೂ ಸತ್ಯ, ಸಂಸಾರವನ್ನು ಬಿಟ್ಟು ಮೋಕ್ಷಕ್ಕೆ ಹೋದ ನಂತರ ಅಲ್ಲಿಯೂ ಸತ್ಯ. ಭೇದ ಎಂದೂ ಸುಳ್ಳಲ್ಲ, ಯಾವ ಕಾಲಕ್ಕೂ ಸುಳ್ಳಲ್ಲ. ಯಾವ ಕಾಲಕ್ಕೂ ಕೇವಲ ವ್ಯವಹಾರ ಮಾತ್ರ ಅಲ್ಲ, ಅದು ಪಾರಮಾರ್ಥಿಕವಾಗಿ ಭೇದ ಇದೆ. ವ್ಯವಹಾರ ಕಾಲದಲ್ಲಿ ಮಾತ್ರ ಅಲ್ಲ, ಇಲ್ಲಿರುತ್ತೆ, ಆಮೇಲೆ ಮೋಕ್ಷ ಹೋದ್ಮೇಲೆ ಐಕ್ಯಜ್ಞಾನ ಬಂದಮೇಲೆ ನಾಶ ಆಗಿಬಿಡುತ್ತೆ, ನಾಶ ಆಗೋದಿಲ್ಲ. ಅದು ವ್ಯವಹಾರ. ಅದು ಅವರ ಸಿದ್ಧಾಂತ, ಹಾಗೆ ನಮ್ಮ ಸಿದ್ಧಾಂತ ಅಲ್ಲ. ಇಲ್ಲಿಯೂ ಬೇರೆ, ಅಲ್ಲಿಯೂ ಬೇರೆ, ಎಲ್ಲೆಲ್ಲಿಯೂ ಬೇರೆ. ಹಾಗೆ ಬಹವಃ ಪುರುಷಾಹ ಬಹವಃ ಸಂತಿ, ಅಲ್ಲಿ ಸಂತಿ ಇಲ್ಲ, ಸೇರಿಸ್ಕೊಳ್ಬೇಕಷ್ಟೆ. ಬಹವಃ ಪುರುಷಾಹ, ಪುರುಷರು ಬಹಳ ಅಂದ್ರೇನು, ಬಹಳ ಮಂದಿ ಇದ್ದಾರೆ ಅಂತ ಅರ್ಥ. ಬಹವಃ ಪುರುಷಾಹ ಸಂತಿ ತೇಷು ಪುರುಷ ಪ್ರವರ ಹರಿಹಿ. ಸ್ವಲ್ಪ ಅದಕ್ಕೆ ಇದನ್ನು ಸೇರಿಸಿ ಶೇಷಪೂರಣೆ ಮಾಡಿಕೊಡ್ಬೇಕಷ್ಟೆ. ಅಂತ ಎರಡು ಪದ ಸೇರಿಸ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ಪುರುಷ ಪುರುಷಾ ಬಹವಃ ಸಂತಿ ತೇಷು ಪುರುಷೇಶು, ಆ ಪುರುಷರಲ್ಲಿ ಪುರುಷ ಪ್ರವರ ಹರಿಹಿ, ಪುರುಷ ಶ್ರೇಷ್ಠ ಯಾರು, ಅವನೇ ಭಗವಂತ. ಇತಿ ಹರಿಹಿ ಸ್ವಯಮೇವ ಅವದತ್. ಭಗವಂತ ತಾನೇ ಮಹಾಭಾರತದಲ್ಲಿ ಹೇಳಿಕೊಂಡಿದ್ದಾನೆ ಇದನ್ನೇ. ಆದ್ದರಿಂದ ಈ ಮೂಲಕ ವ್ಯಾಪಭೇದ ಎಂಬುದು ವ್ಯಾವಹಾರಿಕ ಅಲ್ಲ, ಅದು ಪಾರಮಾರ್ಥಿಕ ಎಂಬುದಾಗಿ ಸಮರ್ಥನೆಯನ್ನು ಮಾಡಿದೆ. ಇಷ್ಟು ಈ ಮೂಲಕ ತಿಳಿತಾ ಇದ್ದೇವೆ. ಮುಂದಿನ ಶ್ಲೋಕಕ್ಕೆ ಹೋಗೋಣ. ಚತುರ ನನ ಪೂರ್ವ ವಿಮುಕ್ತ ಗಣ ಪೂರ್ವ ವಿಮುಕ್ತ ಗಣ ಹರಿಮೇತ್ಯ ತು ಪೂರ್ವವದೇವ ಸದಾ ಪೂರ್ವವದೇವ ಸದಾ ನಿಯತೋಚ್ಚ ವಿನೀಚತಯೈವ ನಿಜಾಂ ವಿನೀಚತಯೈವ ನಿಜಾಂ ಸ್ಥಿತಿಮಾಪುರಿತಿ ಸ್ಮ ಪರಂ ವಚನಂ ಪುರಿತಿ ಸ್ಮ ಪರಂ ವಚನಂ ಚತುರಾನನ ಪೂರ್ವ ವಿಮುಕ್ತ ಗಣಾಃ ವಿಮುಕ್ತಿ ವಿಮುಕ್ತ ವಿಮುಕ್ತ ಅಂತಿದೆ ಅಲ್ಲಿ, ಹಾಗೆ ವ್ಯಾಖ್ಯಾನಕಾರರು ಹಾಗೆ ತಗೊಂಡಿದ್ದಾರೆ. ಚತುರಾನನ ಪೂರ್ವ ವಿಮುಕ್ತ ಗಣಾಃ ಹರಿಮೇತ್ಯ ತು ಪೂರ್ವವದೇವ ಸದಾ ನಿಯತೋಚ್ಚ ವಿನೀಚತಯೈವ ನಿಜಾಂ ಸ್ಥಿತಿಮಾ ಪುರಿತಿ ಸ್ಮ ಪರಂ ವಚನಂ. ಚತುರಾನನ ಪೂರ್ವ ವಿಮುಕ್ತ ಗಣಾಃ ಹರಿಂ ಏತ್ಯ ತು ಪೂರ್ವವತ್ ಏವ ಸದಾ ನಿಯತೋಚ್ಚ ವಿನೀಚತಯಾ ನಿಜಾಂ ಸ್ಥಿತಿಂ ಆಪುಃ ಇತಿ ಸ್ಮ
ಪರಂ ವಚನ. ಈ ಶ್ಲೋಕದಲ್ಲಿ ಮತ್ತೊಂದು ಅಂಶವನ್ನು ಹೇಳ್ತಾ ಇದ್ದಾರೆ. ಅವರ ಪ್ರಕಾರ, ಮಾಯಾವಾದಿಗಳ ಪ್ರಕಾರ, ಅದ್ವೈತ ಸಿದ್ಧಾಂತದ ಪ್ರಕಾರ ಮೋಕ್ಷ ಅಂದರೆ ಏನು? ಅವಿದ್ಯಾ ನಿವೃತ್ತಿ ಆಗಿಬಿಟ್ಟರೆ ಮೋಕ್ಷ ಸಿಕ್ತು ಅಂತಾರೆ. ಈಗ ನಮಗೆ ಬ್ರಹ್ಮಜ್ಞಾನ ಇಲ್ಲ. ಯಾಕಿಲ್ಲ? ಅಜ್ಞಾನ ಇದೆ. ಬ್ರಹ್ಮಜ್ಞಾನ ಬಂತು, ಅಜ್ಞಾನ ಹೋಯಿತು, ಅಜ್ಞಾನ ನಿವೃತ್ತಿ ಆಯಿತು ಅಂತಾದರೆ ಮೋಕ್ಷ ಸಿಕ್ತು ಅಂತಾರೆ. ಒಂದೊಂದು ಸಿದ್ಧಾಂತದವರು ಒಂದೊಂದು ರೀತಿಯಾದ ಮೋಕ್ಷ ಸ್ವರೂಪವನ್ನು ಹೇಳ್ತಾರೆ. ಒಂದೊಂದು ಸಿದ್ಧಾಂತದವರು ಒಂದೊಂದು ರೀತಿಯಾದ ಮೋಕ್ಷ ಸ್ವರೂಪವನ್ನು ಹೇಳ್ತಾರೆ. ನೈಯಾಯಿಕರು ಅತ್ಯಂತ ದುಃಖ ನಿವೃತ್ತಿಯನ್ನೇ ಮೋಕ್ಷ ಅಂತ ಹೇಳ್ತಾರೆ. ಮಾಯಾವಾದಿಗಳು ಅಜ್ಞಾನ ನಿವೃತ್ತಿಯನ್ನೇ ಮೋಕ್ಷ ಅಂತ ಹೇಳ್ತಾರೆ. ಹೀಗೆ ಒಬ್ಬ ಒಂದೊಂದು ಸಿದ್ಧಾಂತದವರು ಒಂದೊಂದು ರೀತಿಯಾದ ಮೋಕ್ಷ ಸ್ವರೂಪವನ್ನು ಹೇಳ್ತಾರೆ. ಶ್ರೀಮದಾಚಾರ್ಯರ ಸಿದ್ಧಾಂತದಲ್ಲಿ ಮೋಕ್ಷ ಅಂದರೇನು? ಮುಕ್ತಿ ನೈಜ ಸುಖಾನುಭೂತಿ ಅಂತ. ನಮ್ಮ ಸಿದ್ಧಾಂತದ ಪ್ರಕಾರ ಮೋಕ್ಷ ಅಂದರೇನು? ಜೀವ ಸ್ವಾಭಾವಿಕವಾದ ಆನಂದವನ್ನು ಅನುಭವಿಸುವಿಕೆ, ಇದೇ ಮೋಕ್ಷ. ದುಃಖ ನಿವೃತ್ತಿಯಾದ ಮಾತ್ರಕ್ಕೆ ನಮಗೆ ಮೋಕ್ಷ ಸಿಗೋದಿಲ್ಲ. ಅಜ್ಞಾನ ನಿವೃತ್ತಿ ಆಯಿತು ಅಂದರೆ ಮೋಕ್ಷ ಅಂತ ಕೆಲವರು ಹೇಳ್ತಾರೆ. ಅದಲ್ಲ ಮೋಕ್ಷ ಅಂದರೆ. ಮೋಕ್ಷ ಅಂದರೆ ಏನು? ಪ್ರತಿಯೊಬ್ಬ ಜೀವನು ತನ್ನ ಸ್ವರೂಪಕ್ಕೆ ಅನುಗುಣವಾದ ನೈಜವಾದ ಸ್ವಾಭಾವಿಕವಾದ ಆನಂದವನ್ನು ಅನುಭವಿಸುವಿಕೆ. ಮುಕ್ತಿ ನೈಜ ಸುಖಾನುಭೂತಿ, ಇದು ಸ್ಪಷ್ಟವಾದ ಆಚಾರ್ಯರ ಸಿದ್ಧಾಂತ ಮಾತು. ಹೀಗೆ ಆದ್ದರಿಂದ ಏನಾಯ್ತೀಗ? ಅದನ್ನು ಜೀವೇಶ್ವರ ಭೇದ ಮೋಕ್ಷದಲ್ಲಿ ಇದೆ. ಮೋಕ್ಷದಲ್ಲಿಯೂ ಜೀವೇಶ್ವರ ಭೇದ ಇದೆ. ಯಾಕೆ ಬೇಕದು? ಆಕ್ಷೇಪ, ಅದ್ವೈತಿಗಳ ಆಕ್ಷೇಪ. ಅಜ್ಞಾನ ನಿವೃತ್ತಿ ಆಯಿತು ಅಂತ ಹೇಳಿದರೆ ಮೋಕ್ಷ ಸಿಗಬೇಕಾದರೆ ಅಂಥ ಮೋಕ್ಷದಲ್ಲಿ ಜೀವೇಶ್ವರ ಭೇದ ಅಲ್ಲಿ ತೋರುವುದಿಲ್ಲ. ಯಾಕೆ ಅಂದರೆ ಅವರಿಬ್ಬರು ಒಂದಾಗಿಬಿಡ್ತಾರೆ, ಭೇದ ಇಲ್ಲ. ಆದ್ದರಿಂದ ಇದು ಪಾರಮಾರ್ಥಿಕ ಆಗೋದು ಹೇಗೆ ಅಂತ ಪ್ರಶ್ನೆ ಮಾಡಿದರೆ ಅದಕ್ಕೆ ಶ್ರೀಮದಾಚಾರ್ಯರು, ಹಾಗಾದರೆ ಅವರ ಅಭಿಪ್ರಾಯ ಏನೋ, ಸ್ವಲ್ಪ ಶಾಸ್ತ್ರೀಯವಾದ ವಿಚಾರಗಳಾಗುತ್ತೋ ಏನೋ, ಧಾರಣೆ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆಯಾ? ಅದೇ ಸುಮ್ಮನೆ ಕೇಳಿಸ್ಕೊಳ್ಳಿ, ಅದನ್ನು ಕೇಳ್ತಾ ಕೇಳ್ತಾ ತಾನಾಗೆ ಅದು ಅಭ್ಯಾಸ ಆಗುತ್ತೆ. ಏನು ಅವರು ಹೇಳಿದ ಅಭಿಪ್ರಾಯ ಏನು? ಅವರ ಪ್ರಕಾರ ಭೇದ ಸಂಸಾರದಲ್ಲಿ ಮಾತ್ರ ಭೇದ. ಮೋಕ್ಷ ಆಯಿತೋ, ಅಜ್ಞಾನ ನಿವೃತ್ತಿ ಆಯಿತೋ, ಬ್ರಹ್ಮನ ಜೊತೆಗೆ ಜೀವ ಸೇರ್ಕೊಂಡ್ಬಿಡ್ತಾರೆ. ಅವರಿಬ್ಬರಿಗೂ ಐಕ್ಯ ಬಂತು. ಐಕ್ಯ ಬಂದಾಗ ಭೇದ ನಾಶ ಆಯಿತು. ಆದ್ದರಿಂದ ಮೋಕ್ಷದಲ್ಲಿ ಭೇದಕ್ಕೆ ಅವಕಾಶ ಇಲ್ಲ. ಇಷ್ಟು ಅವರ ಸಿದ್ಧಾಂತ. ಈ ಆಕ್ಷೇಪವನ್ನು ಶ್ರೀಮದಾಚಾರ್ಯರು ಈ ಶ್ಲೋಕದಲ್ಲಿ ಖಂಡನೆ ಮಾಡ್ತಾ ಇದ್ದಾರೆ. ಹಿಂದಿನ ಶ್ಲೋಕದಲ್ಲಿ ಭೇದ ವ್ಯಾವಹಾರಿಕ ಅಲ್ಲ, ಅದು ಪಾರಮಾರ್ಥಿಕ ಅಂತ ಸಮರ್ಥನೆ ಮಾಡಿದರು. ಹೌದಪ್ಪ, ಇಲ್ಲಿ ಭೇದ ಇರುತ್ತೆ, ಮೋಕ್ಷದಲ್ಲಿ ಅವರಿಬ್ಬರು ಒಂದಾಗಿ ಬಿಡ್ತಾರಾದ್ರಿಂದ ಮೋಕ್ಷದಲ್ಲಿ ಭೇದ ಇಲ್ಲ ಅಂತ ಮತ್ತೊಂದು ಆಕ್ಷೇಪವನ್ನು ತೆಗೆದರೆ ಇಲ್ಲ, ಮೋಕ್ಷದಲ್ಲಿಯೂ ಭೇದ ಇದ್ದೇ ಇದೆ ಅಂತ ಇಲ್ಲಿ ಸಮರ್ಥನೆ ಮಾಡ್ತಾ ಇದ್ದಾರೆ. ಹೇಗೆ? ಚತುರಾನನ ಪೂರ್ವ ವಿಮುಕ್ತ ಗಣ, ಚತುರ್ಮುಖನೇ ಮೊದಲಾದ ಎಲ್ಲ ಮುಕ್ತರ ಗಣ ಏನಿದೆ, ವಿಶೇಷವಾಗಿ ಮುಕ್ತರಾದವರು ಅಲ್ವಾ ಚತುರಾನನ ಅಂತ ಯಾಕೆ ಕರೀತಾರೆ? ಚತ್ವಾರಿ ಆನನಾನಿ ಯಸ್ಯ, ನಾಲ್ಕು ಮುಖಗಳು ಯಾರಿಗಿದೆಯೋ ಅವನನ್ನು ಚತುರಾನನ ಅಂತ ಕರೀತಾರೆ. ಚತುರಾನನ ಅಂದರೆ ಚತುರ್ಮುಖ ಬ್ರಹ್ಮದೇವರು ಅಂತ ಅರ್ಥ. ಆ ಚತುರ್ಮುಖ ಬ್ರಹ್ಮ ಚತುರಾನನ ಬ್ರಹ್ಮ. ಪೂರ್ವ ಅಂದ್ರೇನು? ಅವನೇ ಮೊದಲಾಗಿ ಉಳ್ಳವರು ಅಂತ ಅರ್ಥ. ಚತುರ್ಮುಖ ಬ್ರಹ್ಮನೇ ಮೊದಲಾಗಿ ಉಳ್ಳ ಅನೇಕ ಜನ ಮುಕ್ತರು. ಯಾರನ್ನು ಮುಕ್ತರು ಅಂತ ಕರೀತಾರೆ? ವಿಶೇಷೇಣ ಮುಕ್ತ ವಿಮುಕ್ತ ಚತುರಾನನ ಚತುರಾನನ ಬ್ರಹ್ಮ ಸಹ ಏವ ಪೂರ್ವ ಯಶಾಂತೆ ಚತುರಾನನ ಪೂರ್ವಾಹ. ಸಮಾಸ ಮಾಡುವ ಕ್ರಮ, ಚತುರಾನನ ಪೂರ್ವಾಹ ವಿಶೇಷೇಣ ಮುಕ್ತ ವಿಮುಕ್ತ ಚತುರಾನನ ಪೂರ್ವಾಶ್ಚತೆ ವಿಮುಕ್ತಾಶ್ಚ ಚತುರಾನನ ಪೂರ್ವ ವಿಮುಕ್ತ ವಿಮುಕ್ತಾನಾಂ ಗಣಃ ವಿಮುಕ್ತ ಗಣಃ. ವಿಶೇಷವಾಗಿ ಮೋಕ್ಷವನ್ನು ಪಡೆದವರನ್ನು ವಿಮುಕ್ತರು ಅಂತ ಕರೀತಾರೆ. ಅಂಥವರ ಇಡೀ ಸಮೂಹ, ಗಣಶಬ್ದಕ್ಕೆ ಸಮೂಹ ಅಂತ ಅರ್ಥ.
ಅಂಥ ವಿಮುಕ್ತಾಶ್ಚ ವಿಶೇಷೇಣ ಮುಕ್ತ ಪರಮುಕ್ತ ತೇಷಾಂ ಗಣ ಸಮೂಹ ಅಂಥವರ ಸಮೂಹ ಬ್ರಹ್ಮದೇವರೇ ಮೊದಲಾಗಿರತಕ್ಕಂತಹ ವಿಮುಕ್ತರಾದ ದೇವತೆಗಳು ಮೋಕ್ಷಕ್ಕೆ ಹೋದರು ಅಲ್ವಾ. ವಿಮುಕ್ತರು ಅಂದರೆ ಮೋಕ್ಷವನ್ನು ಪಡ್ಕೊಂಡಿದ್ದಾರೆ ಅಂತ ಅರ್ಥ. ಮೋಕ್ಷಕ್ಕೆ ಹೋದಾಗ ಇವರಲ್ಲಿ ಹೇಗಿದ್ದಾರೆ? ಸದಾ ಪೂರ್ವವ ದೇವ ಅಂತಂದರು. ಪೂರ್ವವ ದೇವ ಸದಾ ಯಾವಾಗಲೂ ಯಾವಾಗಲೂ ಪೂರ್ವವ ದೇವ, ಮೋಕ್ಷದಲ್ಲಿ ಯಾವಾಗಲೂ ಕೂಡ ಹಿಂದಿನಂತೆಯೇ ಇರ್ತಾರೆ ಅಂತ ಅರ್ಥ. ಹಿಂದಿನಂತೆ ಅಂದರೆ ಸಂಸಾರಾವಸ್ಥೆಯನ್ನು ದಾಟಿ ಈಗ ಮೋಕ್ಷಾವಸ್ಥೆಗೆ ಹೋಗಿದ್ದಾರೆ ಅವರು ಅಲ್ವಾ. ಹಿಂದಿನ ಅವಸ್ಥೆ ಅಂದರೆ ಹಿಂದಿನಂತೆ ಅಂದರೆ ಸಂಸಾರಾವಸ್ಥೆಯಲ್ಲಿದ್ದಂತೆ. ಸಂಸಾರಾವಸ್ಥೆಯಲ್ಲಿ ಹೇಗಿದ್ದಾರೆ? ಪರಸ್ಪರ ನೀಚ ಉಚ್ಚ ಭಾವದಿಂದ ಕೂಡಿದ್ದಾರೆ, ತರತಮ ಭಾವದಿಂದ ಕೂಡಿದ್ದಾರೆ. ಭೇದದಿಂದ ಭೇದ ಇದೆ, ತಾರತಮ್ಯ ಇದೆ. ಅದನ್ನೇ ಹೇಳುವಾಗ ನಿಯತ ಉಚ್ಚ ವಿನೀಚತೆಯ ಏವ ಪೂರ್ವವತ್ ನಿಜಾಂ ಸ್ಥಿತಿಂ ಆಪುಹು ಅಲ್ವಾ. ಪದಗಳಿಗೆ ಅರ್ಥ ಆಗ್ತಾ ಇದೆಯಾ? ಮೊದಲು ಯಾವ ಸ್ಥಿತಿಯಲ್ಲಿ ಇದ್ದರೋ, ಯಾವ ಸ್ಥಿತಿಯಲ್ಲಿದ್ದರು ಮೊದಲು, ಮೊದಲಿನ ಸ್ಥಿತಿಯಲ್ಲಿ ಸಂಸಾರಾವಸ್ಥೆಯಲ್ಲಿ ಭೇದ ಇತ್ತು, ತಾರತಮ್ಯ ಇತ್ತು. ಅದೇ ಸ್ಥಿತಿಯನ್ನು ಆಮೇಲೆ ಅವರು ಪಡೆದುಕೊಂಡರು. ಹರಿಂ ಏತ್ಯ ಅಂದರೆ ಮೋಕ್ಷವನ್ನು ಪಡೆದು ಅಲ್ಲಿಯೂ ಹಿಂದಿನ ಅವಸ್ಥೆಯಂತೆಯೇ ಆಗಲು ಇದ್ದಾರೆ. ಸ್ಥಿತಿಂ ಆಪುಹು ಅದೇ ಸ್ಥಿತಿಯನ್ನು, ಯಾವ ಸ್ಥಿತಿಯನ್ನು? ನಿಯತ ಉಚ್ಚ ವಿನೀತಯ ಏವ ನಿಜಾಂ ಸ್ಥಿತಿಂ ಆಪುಹು ಅಲ್ಲ. ತಾರತಮ್ಯದಿಂದ ಅಲ್ಲಿಯೂ ತಾರತಮ್ಯ ಇದೆ, ಮೋಕ್ಷದಲ್ಲಿಯೂ ಕೂಡ ತಾರತಮ್ಯ ಇದೆ ಅನ್ನೋದನ್ನು ಬಹಳ ಸ್ಪಷ್ಟಪಡಿಸಿದರು. ಪೂರ್ವವ ದೇವ ಅಂದರೆ ಸಂಸಾರ ದಶಾದಲ್ಲಿ ಯಾವ ರೀತಿಯಾಗಿದ್ದರೋ ಅದೇ ರೀತಿಯಾಗಿ, ಸಂಸಾರ ದಶಾದಲ್ಲಿ ಹೇಗಿದ್ದರು? ನಿಯತ ಉಚ್ಚ ನೀಚ ಭಾವದಿಂದ ಕೂಡಿದ್ದರು ಅಂತ ಅರ್ಥ. ನಿಯಮೇನು ಪರಸ್ಪರ ತಾರತಮ್ಯದಿಂದ ಕೂಡಿದ್ದಾಗ. ಈಗೆಲ್ಲ ನಮಗೆ ತಾರತಮ್ಯದ ಅರಿವಿಲ್ಲೇನು? ಎಲ್ಲರೂ ಒಂದೇನಾ? ಇಲ್ಲ, ಒಬ್ಬೊಬ್ಬರಲ್ಲಿ ತಾರತಮ್ಯ ಇದೆ. ಮನೆಯಲ್ಲಿರುವ ಹಿರಿಯರಿಗೂ ಆಗ ತಾನೇ ಹುಟ್ಟಿದ ಮಗುವಿಗೂ ವ್ಯತ್ಯಾಸ ಇಲ್ವಾ? ತಾರತಮ್ಯ ಇದೆ, ಗುಣದಲ್ಲಿ ತಾರತಮ್ಯ ಇದೆ, ವಿದ್ಯೆಯಲ್ಲಿ ತಾರತಮ್ಯ ಇದೆ. ತಾರತಮ್ಯ ಅದಕ್ಕೆ ಅಂಟಿಕೊಂಡೇ ಭೇದವೂ ಸಿದ್ಧ ಆಗಿರುತ್ತೆ. ಅದರಿಂದ ಈ ಭೇದ ತಾರತಮ್ಯ ಇವುಗಳಿಂದ ಪೂರ್ವ ದಶಾದಲ್ಲಿ ಅವರೇ ಕೂಡಿದ್ದರು. ಯಾರು? ಚತುರ್ಮುಖ ಬ್ರಹ್ಮಾದಿ ಜೀವರು ಅಂತ. ಆ ಜೀವರು ಮುಕ್ತರಾದ ಮೇಲೂ ಅದೇ ದಶಾದಲ್ಲಿ ಇದ್ದಾರೆ, ಅದೇ ಸ್ಥಿತಿಯನ್ನೇ ಅವರು ಪಡೆದುಕೊಂಡರು. ಸ್ಥಿತಿಂ ಆಪುಹು ಅಂತ, ಅದೇ ಸ್ಥಿತಿಯನ್ನು ಅವರು ಹೊಂದಿದರು. ಆಪ ಆಪತುಗು ಆಪುಹು ಆಪಲ್ರ ವ್ಯಾಪ್ತವು ಲಿಟ್ಲಕಾರ ಇತಿ ಸ್ಮ ಪರಂ ವಚನಂ. ಇದಕ್ಕೆ ಏನೋ ಸುಮ್ಮನೆ ಹಾಗೆ ಹೇಳ್ತಾ ಇದ್ದೆ ಅಂತ ತಿಳ್ಕೊಳ್ಬೇಡ್ರಿ, ಇದಕ್ಕೆ ಪ್ರಮಾಣ ವಚನದ ಸಹಕಾರ ಇದೆ. ಅಂದರೆ ಇದೇ ವಿಷಯವನ್ನು ಗೀತಾ ತಾತ್ಪರ್ಯದಲ್ಲಿ ಶ್ರೀಮದ್ ಆಚಾರ್ಯರನ್ನು ಉಲ್ಲೇಖ ಮಾಡುತ್ತಾರೆ. ಒಂದು ಕಡೆ ಎರಡನೇ ಅಧ್ಯಾಯದಲ್ಲಿ ಹೇಳುವಾಗ, ಮುಕ್ತ ಪ್ರಾಪ್ಯ ಪರಂ ವಿಷ್ಣು ತದ್ದೇಹಂ ಸಂಶ್ರಿತ ಅಪಿ ತಾರತಮ್ಯೇನ ತಿಷ್ಠಂತಿ ಗುಣೈ ಆನಂದಪೂರ್ವಕೈ. ಮೋಕ್ಷವನ್ನು ಪಡೆದರೂ ಕೂಡ ತಾರತಮ್ಯೇನ ತಿಷ್ಠಂತಿ. ಏನು ವ್ಯತ್ಯಾಸ ಆಗುತ್ತೆ ಎಲ್ಲ ಜೀವರಾಶಿಗಳಿಗೆ? ಮನುಷ್ಯೋತ್ತಮರು, ಅವರಿಗಿಂತ ಹೆಚ್ಚು ಗುಣವುಳ್ಳವರು ಋಷಿಗಳು, ಅವರಿಗಿಂತ ಹೆಚ್ಚು ಗುಣಗಳು ಉಳ್ಳವರು ದೇವತೆಗಳು, ಇಂದ್ರಾದಿ ದೇವತೆಗಳು, ಅವರಿಗಿಂತ ಹೆಚ್ಚು ಗುಣವುಳ್ಳವರು ಚತುರ್ಮುಖ ಬ್ರಹ್ಮದೇವರು, ಅವರಿಗಿಂತ ಅನಂತಪಟ್ಟು ಲಕ್ಷ್ಮೀದೇವಿ ಉತ್ತಮಳಾಗಿದ್ದಾಳೆ, ಆ ಲಕ್ಷ್ಮೀದೇವಿಗಿಂತಲೂ ಅನಂತಪಟ್ಟು ಅನಂತಾನಂತ ಗುಣಗಳು ಹೆಚ್ಚು ಅಧಿಕವುಳ್ಳವ ಭಗವಂತ ಅಂತ. ಹೀಗೆ ಮೋಕ್ಷದಲ್ಲಿಯೂ ತಾರತಮ್ಯ ಇದ್ದೇ ಇದೆ, ಎಲ್ಲಿಯೂ ತಾರತಮ್ಯ ಹೋಗುವುದಿಲ್ಲ, ಎಲ್ಲಿಯೂ ಭೇದ ನಾಶ ಆಗುವುದಿಲ್ಲ. ಆದ್ದರಿಂದ ಸಂಸಾರದಲ್ಲಿಯೂ ಭೇದ ತಾರತಮ್ಯ ಇವೆಲ್ಲ ಇದ್ದಾವೆ. ಕೇವಲ ವ್ಯಾವಹಾರಿಕ ಅಲ್ಲ ಇದು, ಅದನ್ನು ಸಮರ್ಥನೆ ಮಾಡಬೇಕಾಗಿದೆ ಪ್ರಧಾನವಾಗಿ ಶ್ರೀಮದ್ ಆಚಾರ್ಯರಿಗೆ. ಹಾಗಾಗಿ ಇಲ್ಲಿಯೂ ಭೇದ ಸತ್ಯ, ಅಲ್ಲಿಯೂ ಭೇದ ಸತ್ಯ. ಅಲ್ಲಿಯೂ ಅಂದರೆ ಮೋಕ್ಷಾವಸ್ಥೆಯಲ್ಲಿಯೂ ಭೇದ ಸತ್ಯ ತಾರತಮ್ಯ ಹಾಗೇ ಇದೆ ಅಂತ ಈಗ ಅದ್ವೈತ ಮತವನ್ನು ಎರಡು ಶ್ಲೋಕಗಳಲ್ಲಿ ಬಹಳ ಚೆನ್ನಾಗಿ ಖಂಡನೆ ಮಾಡ್ತಾರೆ. ಈ ಅರ್ಥ ಆಯ್ತಾ ನೋಡ್ರಿ ಎಲ್ಲದೂ. ಚತುರಾನನ ಪೂರ್ವ ವಿಮುಕ್ತಗಣ ಹರಿಂಯೇತ್ಯ ಅಂದರೆ ಹರಿಯನ್ನು ಹೊಂದಿ ಅಂದರೆ ಮೋಕ್ಷವನ್ನು ಹೊಂದಿ ಅಂತ ಅರ್ಥ. ಪೂರ್ವವದೇವ ಸದಾ ಹಿಂದಿನಂತೆ ಇದ್ದಾರೆ ಅಂತ ಅರ್ಥ. ಹೇಗೆ ಹಿಂದೆ ಹೇಗಿದ್ದರು? ನಿಯತ ಉಚ್ಚ ವಿನೀಚತೆಯ ಏವ ನಿಜಾಂ ಸ್ಥಿತಿಂ ಆಪುಹು
ತಮ್ಮ ನೈಜ ಸ್ಥಿತಿಯನ್ನು ಅವರೆಲ್ಲ ಪಡೆದುಕೊಂಡರು. ಇತಿ ಸ್ಮ ಪರಂ ವಚನಂ, ಇದು ಉತ್ತಮವಾಗಿರತಕ್ಕಂತಹ ಪರಂ ಅತ್ಯಂತ ಉತ್ಕೃಷ್ಟವಾದ ವಚನ ಯಾವುದದು? ಸೈಷಾನಂದಸ್ಯ ಪೂರ್ಣ ಮೀಮಾಂಸಾ ಭವತಿ, ಇವೇ ಮೊದಲಾಗಿರತಕ್ಕಂತಹ ಮಾತುಗಳು ಅಂತ ಹೀಗದನ್ನು ನಾವು ತಿಳ್ಕೊಳ್ಬೇಕು ಅಂತ. ರುದ್ರಂ ಸಮಾಶ್ರಿತ ದೇವಾಹ, ಇನ್ನೊಂದು ಇದನ್ನು ಕೂಡ ವ್ಯಾಖ್ಯಾನಕರು ಉಲ್ಲೇಖ ಮಾಡ್ತಾ ಇದ್ದಾರೆ. ಶ್ರೀಮದ್ ಆಚಾರ್ಯರು ಮಹಾಭಾರತದ ಒಂದು ಮಾತನ್ನು ತಮ್ಮ ಗ್ರಂಥದಲ್ಲಿ ಒಂದು ಕಡೆ ತಾತ್ಪರ್ಯದಲ್ಲಿ ಉಲ್ಲೇಖ ಮಾಡಿದರು. ರುದ್ರಂ ಸಮಾಶ್ರಿತ ದೇವಾಹ, ತಾರತಮ್ಯ ಹೇಗಿದೆ ಅನ್ನೋದಕ್ಕೆ ರುದ್ರಂ ಸಮಾಶ್ರಿತ ದೇವಾಹ, ಎಲ್ಲ ದೇವತೆಗಳು ರುದ್ರದೇವರನ್ನು ಆಶ್ರಯಿಸಿಕೊಂಡಿದ್ದಾರೆ. ರುದ್ರ ಬ್ರಹ್ಮಾಣಮಾಶ್ರಿತ, ರುದ್ರದೇವರು ಬ್ರಹ್ಮನನ್ನು ಆಶ್ರಯಿಸಿಕೊಂಡಿದ್ದಾರೆ. ಬ್ರಹ್ಮ ಮಾಮಾಶ್ರಿತ, ಚತುರ್ಮುಖ ಬ್ರಹ್ಮದೇವರು ನನ್ನನ್ನು ಆಶ್ರಯಿಸಿಕೊಂಡಿದ್ದಾರೆ. ಭಗವಂತ ಹೇಳಿಕೊಂಡ ಮಾತು, ನಾನು ಅಹಂ ನಿತ್ಯಂ ನ ಕಶ್ಚಿದುಪಾಶ್ರಿತ, ನಾನು ಮಾತ್ರ ಯಾವಾಗಲೂ ಯಾರನ್ನು ಆಶ್ರಯಿಸಿಕೊಂಡಿಲ್ಲ. ಆದ್ದರಿಂದ ತಾರತಮ್ಯದಲ್ಲಿ ಮೊದಲನೆಯ ಹಂತದಲ್ಲಿ ನಿಲ್ಲುವವನು ಅವನು, ಕೆಳಗಡೆಯಿಂದ ಹೋದರೆ ಕೊನೆಯಲ್ಲಿ ನಿಲ್ಲತಕ್ಕಂಥವನು ಭಗವಂತ. ಅವನಿಗಿಂತ ಮೇಲೆ ಅವನಿಗಿಂತ ಸಮಾನರು ಯಾರೂ ಇಲ್ಲ. ಆದ್ದರಿಂದ ಇದು ಮೋಕ್ಷದಲ್ಲಿರುವ ಅವಸ್ಥೆಯನ್ನು ಶ್ರೀಮದ್ ಆಚಾರ್ಯ ಉಲ್ಲೇಖ ಮಾಡಿದರು. ಹಾಗಾಗಿ ಸಂಸಾರಾವಸ್ಥೆಯಲ್ಲಾಗಲಿ ಅಥವಾ ಮೋಕ್ಷದಲ್ಲಾಗಲಿ ಎರಡೂ ಕಡೆಗಳಲ್ಲಿಯೂ ಕೂಡ ತಾರತಮ್ಯ ಭೇದ, ಅದು ಶತಸಿದ್ಧ, ಅದು ವ್ಯಾವಹಾರಿಕ ಅಲ್ಲ, ಪ್ರಾತಿಭಾಸಿಕವೂ ಅಲ್ಲ, ಪಾರಮಾರ್ಥಿಕ ಸತ್ಯವಾದದ್ದು, ನಿತ್ಯವಾದದ್ದು ಭೇದ. ಇದನ್ನು ಸಾಧನೆ ಮಾಡಿದ ಸಿದ್ಧಾಂತ ಅದು ಶ್ರೀಮದ್ ಆಚಾರ್ಯರ ಸಿದ್ಧಾಂತ. ಗೊತ್ತಾಯ್ತಾ? ಪ್ರತಿಯೊಂದು ಪದಗಳಿಗೆ ಅರ್ಥ ಆಯ್ತಾ ನೋಡಿ. ಚತುರಾನನ ಪೂರ್ವ ವಿಮುಕ್ತ ಗಣಃ ಹರಿಂ ಏತ್ಯ ತೂ ಪೂರ್ವವತ್ ಏವ ಸದಾ ನಿಯತ ಉಚ್ಚ ತಯಾ ಏವ ನಿಯತಾಯ ಉಚ್ಚ ವಿನೀಚತ ತಯ ಅಂತ ಅರ್ಥ. ನಿಯತ ನಿಯತೋಚ್ಚ ವಿನೀಚತ ತಯಾ ಅಂದರೆ ಏನರ್ಥ? ಅತ್ಯಂತ ತಾರತಮ್ಯವುಳ್ಳವರಾಗಿ ಅಂತರ್ಥ. ನಿಯಮೇನ ನಿಯತ ಶಬ್ದ, ನಿಯತ ಶಬ್ದಕ್ಕೆ ಅತ್ಯಂತ ಅತ್ಯಂತ ತಾರತಮ್ಯವುಳ್ಳವರಾಗಿ ಅವರೆಲ್ಲ ಇದ್ದಾರೆ. ತಾರತಮ್ಯವುಳ್ಳವರಾಗಿಯೇ ಅವರು ಮೋಕ್ಷವನ್ನು ಪಡೆದುಕೊಂಡಿದ್ದಾರೆ. ಇದೇ ಅವ ಮುಕ್ತರ, ಇವರೇ ಚತುರ್ಮುಖನೇ ಮೊದಲಾದ ದೇವತೆಗಳ ಮುಕ್ತರಾದವರ ಸ್ಥಿತಿ ಹೀಗಿರುತ್ತೆ, ವೇದದಿಂದ ತಾರತಮ್ಯದಿಂದ ಕೂಡಿರುತ್ತಾರೆ. ಇಲ್ಲೇನೋ ಇರುತ್ತಾರೆ ಸೃಷ್ಟಿ ಕಾಲದಲ್ಲಿ, ಮೋಕ್ಷದಲ್ಲಿ ಎಲ್ಲ ಒಂದಾಗಿ ಬಿಡುತ್ತಾರೆ ಭಗವಂತನ ಜೊತೆಗೆ ಶುದ್ಧ ತಪ. ಅಲ್ಲಿಯೂ ಈ ತಾರತಮ್ಯ ಇದ್ದೇ ಇದೆ ಅಂತ ಎಲ್ಲ ಶ್ರುತಿ ಸ್ಮೃತಿ ಪುರಾಣಗಳು ಅದನ್ನು ಸಾರ್ತಾ ಇದ್ದಾವೆ ಅಂತ ಈ ಶ್ಲೋಕದಲ್ಲಿ ಅದ್ವೈತ ಸಿದ್ಧಾಂತದ ಒಂದು ಪ್ರಮುಖವಾದ ಭಾಗವನ್ನು ಶ್ರೀಮದಾಚಾರ್ಯರು ಖಂಡನೆ ಮಾಡ್ತಾ ಇದ್ದಾರೆ. ಇನ್ನು ಒಂದು ಶ್ಲೋಕ ಉಳ್ಕೊಳ್ತು. ಆ ಒಂದು ಶ್ಲೋಕವನ್ನು ಮುಂದಿನ ಪಾಠದಲ್ಲಿ ನೋಡಿ. ಈ ಮೂರನೇ ಅಧ್ಯಾಯವನ್ನು ಮುಕ್ತಾಯ ಮಾಡೋಣ. ಶ್ರೀಕೃಷ್ಣ ಅರ್ಪಣಮಸ್ತು. ವಂದೇ ವಂದ್ಯಂ ಸದಾನಂದ ಜ್ಞಾನದೇಹಂ ಪತಿಂ ಶ್ರಿಯ ಶ್ರೀಮದಾನಂದತೀರ್ಥಾರ್ಯವಲ್ಲಭಂ ಪರಮಕ್ಷರಂ ತತೋ ದೂರಂ ಗತೇ ರಾಮೇ ರಾವಣ ಸಹ ಲಕ್ಷ್ಮಣೇ ಸೀತೇಯಂ ನೀಯತ ಇತಿ ಮತ್ವಾ ನಿನ್ಯೇ ತದಾ ಕೃತಿಂ. ಎಷ್ಟು ಶ್ಲೋಕ ಆಗಿತ್ತು? ಸನಕಾನ್ ಇಪ್ಪತ್ತೊಂದಾಗಿತ್ತಲ್ವಾ? ತಮುತ್ಥಾಪ್ಯ ಪರಿಶ್ ಇಪ್ಪತ್ತಾಗಿದೆ. 21ನೇ ಶ್ಲೋಕ ನೋಡ್ರಿ. ರಾಮೋ ರಾಜ್ಯಾಭಿಷಿಕ್ತ ಸನ್ ಶಶಾಸ ಜಗತೀಂ ಪ್ರಭು ಜಗತೀಂ ಪ್ರಭು ಜಗತೀಂ ಪ್ರಭು ಧರ್ಮಾನ್ ಅಶಿಕ್ಷಯತ್ ಪೂರ್ಣೋ ಬುಭುಜೇ ಸಂಪದ ಸುಖೀ. ರಾಮೋ ರಾಜ್ಯಾಭಿಷಿಕ್ತ ಸನ್ ಶಶಾಸ ಜಗತೀಂ ಪ್ರಭು ಧರ್ಮಾನ್ ಅಶಿಕ್ಷಯತ್ ಪೂರ್ಣ ಬುಭುಜೇ ಸಂಪದ ಸುಖೀ. ರಾಮ ರಾಜ್ಯಾಭಿಷಿಕ್ತ ಸನ್ ಶಶಾಸ ಜಗತೀಂ ಪ್ರಭು ಧರ್ಮಾನ್
ಅಶಿಕ್ಷಯತ್ ಪೂರ್ಣ ಬುಭುಜೆ ಸಂಪದ ಸುಖೀ ಪ್ರಭು ಸಮರ್ಥನಾದ ರಾಮ ಶ್ರೀರಾಮನೋ ರಾಜ್ಯಾಭಿಷಿಕ್ತಸ್ಸನ್ ರಾಜ್ಯ ರಾಜ್ಯದಲ್ಲಿ ಅಭಿಷಿಕ್ತಸ್ಸನ್ ಅಭಿಷೇಕಿಸಲ್ಪಟ್ಟವನಾಗಿ ಜಗತೀಂ ಜಗತ್ತನ್ನು ಶಶಾಸ ಆಳಿದನು ಪೂರ್ಣ ಜ್ಞಾನಾದಿಗುಣಗಳಿಂದ ಪೂರ್ಣನಾದ ಶ್ರೀರಾಮನು ಧರ್ಮಾನ್ ಧರ್ಮಗಳನ್ನು ಅಶಿಕ್ಷಯತ್ ಬೋಧಿಸಿದನು ಸುಖಿ ಸಂತೋಷವುಳ್ಳ ಶ್ರೀರಾಮನು ಸಂಪದ ಸಂಪತ್ತುಗಳನ್ನು ಬುಭುಜೆ ಭೋಗಿಸಿದನು ರಾಜ್ಞ ಕರ್ಮ ರಾಜ್ಯಂ ರಾಜ್ಯೇ ಅಭಿಷಿಕ್ತಃ ರಾಜ್ಯಾಭಿಷಿಕ್ತಃ ಅಭಿಷಿಕ್ತಃ ಅಭಿ ಇತ್ಯುಪಸರ್ಗಪೂರ್ವಕಾತ್ ಶಿಚಕ್ಷರಣೇ ಇತಿ ಧಾತೋಃ ಕ್ತಪ್ರತ್ಯಯಂತಃ ಶಬ್ದಃ ಅಸ್ತೀತಿ ಸನ್ ಅಸಭುವಿ ಇತಿ ಧಾತೋಃ ಶತ್ರುಪ್ರತ್ಯಯಂತಃ ಶಬ್ದಃ ಶಶಾಸ ಶಶಾಸತುಃ ಶಶಾಸುಃ ಶಶಾಸಿತಃ ಶಶಾಸತುಃ ಶಶಾಸ ಶಶಾಸ ಶಶಾಸಿವ ಶಶಾಸಿಮಾ ಶಾಸು ಅನುಶಿಷ್ಟೌ ಇತಿ ಧಾತೋಃ ಸಕರ್ಮಕಾತ್ ಕರ್ತರಿ ಪರಸ್ಮೈಪದಿನಃ ಲಿಟಿ ಪ್ರಥಮಪುರುಷೇ ಏಕವಚನೆ ಶಶಾಸ ಇತಿ ರೂಪಂ ಅಶಿಕ್ಷಯತ್ ಅಶಿಕ್ಷಯತಾಂ ಅಶಿಕ್ಷಯನ್ ಅಶಿಕ್ಷಯಃ ಅಶಿಕ್ಷಯತಂ ಅಶಿಕ್ಷಯತ ಅಶಿಕ್ಷಯಂ ಅಶಿಕ್ಷಯಾವ ಅಶಿಕ್ಷಯಾಮ ಶಿಕ್ಷವಿದ್ಯೋಪಾದಾನೇ ಇತಿ ಧಾತೋಃ ದ್ವಿಕರ್ಮಕಾತ್ ಕರ್ತರಿ ಪರಸ್ಮೈಪದಿನಃ ಲಂಗಿ ಪ್ರಥಮಪುರುಷೇ ಏಕವಚನೆ ಅಶಿಕ್ಷಯತ್ತಿತಿ ರೂಪಂ ಬುಭುಜೆ ಬುಭುಜಾತೆ ಬುಭುಜಿರೆ ಬುಭುಜಿಷೆ ಬುಭುಜಾಥೆ ಬುಭುಜಿಧ್ವೇ ಬುಭುಜೆ ಬುಭುಜಿವಹೇ ಬುಭುಜಿಮಹೇ ಭುಜ ಪರಿಪಾಲನಾಭ್ಯವ ಹಾರಯೋ ಪರಿಪಾಲನಾ ಅಭ್ಯವಹಾರಯೋ ಇತಿ ಧಾತೋಃ ಸಕರ್ಮಕಾತ್ ಕರ್ತರಿ ಆತ್ಮನೇಪದಿನಃ ಲಿಟಿ ಪ್ರಥಮಪುರುಷೇ ಏಕವಚನೆ ಬುಭುಜೆ ಇತಿ ರೂಪಂ ಇದಿಷ್ಟು ಈ ಪದಗಳ ಸ್ವರೂಪ. ರಾಮ ರಾಜ್ಯಾಭಿಷಿಕ್ತ ಸನ್ ಹಿಂದಿನ ಶ್ಲೋಕದಲ್ಲಾಗಬೇಕಾದರೆ ರಾಮಚಂದ್ರ ಎಲ್ಲ ರಾವಣಾದಿಗಳನ್ನು ಸಂಹಾರ ಮಾಡಿ ಅಲ್ಲಿ ವಿಭೀಷಣನನ್ನು ಪಟ್ಟಾಭಿಷೇಕ ಮಾಡಿ ಅಯೋಧ್ಯೆಗೆ ತಾನು ಹಿಂತಿರುಗಿದ. ಸ್ವಲ್ಪ ತಡ ಆಗುವಷ್ಟರ ಒಳಗೆ ಅವ
ಅಗ್ನಿ ಪ್ರವೇಶ ಮಾಡಲಿಕ್ಕೆ ಸಿದ್ಧನಾಗ್ತಾ ಇದ್ದ. ಅಷ್ಟರ ಒಳಗೆ ರಾಮಚಂದ್ರನ ಪ್ರವೇಶ ಆಗಿದೆ. ಅವನ ರಾಮಚಂದ್ರನ ಕಾಲುಗಳಿಗೆ ಭರತ ನಮಸ್ಕಾರವನ್ನು ಮಾಡಿದ. ಕೃಷ್ಣಸ್ಯೇವಶ್ವಫಲ್ಕಜ ಅಂತ ನಾರಾಯಣ ಪಂಡಿತಾಚಾರ್ಯ ಅದನ್ನು ವರ್ಣನೆ ಮಾಡಿದರು. ಕೃಷ್ಣನ ಕಾಲುಗಳಿಗೆ ಹೇಗೆ ಅಕ್ರೂರ ಬಿದ್ದನೋ ಅದರಂತೆ ರಾಮನ ಕಾಲುಗಳಿಗೆ ಅತ್ಯಂತ ಭಕ್ತಿಯಿಂದ ಭರತ ತಾನು ನಮಸ್ಕಾರವನ್ನು ಮಾಡಿದ. ಆಮೇಲೆ ಏನು ಮುಂದಿನ ಕಾರ್ಯ ನಡಿಬೇಕೋ, ರಾಮನ ಪಟ್ಟಾಭಿಷೇಕ ಎಲ್ಲಿ ನಿಂತಿತ್ತೋ ಆ ಕಾರ್ಯಕ್ರಮ ಮುಂದುವರಿತಷ್ಟೆ. ಸ್ವಲ್ಪ ದಿವಸ ಮಧ್ಯದಲ್ಲಿ ಗ್ಯಾಪ್ ಕೊಟ್ಟಿದ್ವಿ. ಈಗ ಮತ್ತದೇ ರಾಮನ ಪಟ್ಟಾಭಿಷೇಕದ ಕಾರ್ಯಕ್ರಮವನ್ನು ಮುಂದುವರಿಸ್ತಾ ಇದ್ದಾನೆ ಭರತ ಅಂತ. ಅಯೋಧ್ಯೆಯಲ್ಲಿ ಅವನನ್ನು ಪಟ್ಟಾಭಿಷೇಕ ಮಾಡ್ತಾ ಇದ್ದಾನೆ ದೇವ. ಆ ಅಯೋಧ್ಯ ಅತ್ಯಂತ ವಿಸ್ತೃತವಾದ ರಾಜ್ಯ. ಆ ರಾಜ್ಯವನ್ನು ರಾಮಚಂದ್ರ ತಾನು ಆಳ್ತಾ ಇದ್ದಾನೆ. ಹೇಗೆ ಆಳ್ತಾ ಇದ್ದಾನೆ? ಧರ್ಮದಿಂದ ರಾಮಚಂದ್ರ ರಾಜ್ಯವನ್ನು ಆಳ್ತಾ ಇದ್ದಾನೆ. ಧಾರ್ಮಿಕನಾಗಿ ರಾಮ ಮಾಡಿದ ಒಂದು ಕೆಲಸವನ್ನು ನೋಡಿ, ಎಷ್ಟು ಒಂದು ವರ್ಣನೆ ಒಂದು ಮಾತು ರಾಮನ ಅನೇಕ ಗುಣಗಳನ್ನು ಎತ್ತಿ ಹಿಡಿಯುತ್ತೆ. ರಾಮಚಂದ್ರ ತಾನು ಧಾರ್ಮಿಕನಾಗಿ ರಾಜ್ಯವನ್ನು ನಡೆಸೋದಲ್ಲದೇನೆ, ಆ ಅಯೋಧ್ಯಾ ಪಟ್ಟಣದ ಜನತೆಗೆ ಧರ್ಮಗಳನ್ನು ಬೋಧನೆ ಮಾಡಿದ. ಧರ್ಮಾನ್ ಅಶಿಕ್ಷಯದ್, ಅಶಿಕ್ಷಯದನ್ನು ಕಲಿಸಿದ ಅಂತ ಅರ್ಥ. ಇದು ರಾಮನ ನಡೆ, ಅದು ಆದರ್ಶವಾದ ನಡೆ. ಹಾಗಾಗಿ ಮನೆಯಲ್ಲಿ ನಾವು ಮಾತ್ರ ಧಾರ್ಮಿಕರಾದರೆ ಸಾಲದಂತೆ, ನಮ್ಮ ಮಕ್ಕಳಿಗೂ ಧರ್ಮದ ಬುದ್ಧಿಯನ್ನು ಹುಟ್ಟಾಕಬೇಕು. ಅದು ತಂದೆ ತಾಯಿಗಳ ಕರ್ತವ್ಯ. ಇದು ಮನೆಯ ಮಟ್ಟಿಗಾಯಿತು. ರಾಜ್ಯದ ಮಟ್ಟಿಗೆ, ರಾಷ್ಟ್ರದ ಮಟ್ಟಕ್ಕೆ ತಗೊಳ್ಬೇಕು ಅಂತಾದರೆ ಆ ರಾಷ್ಟ್ರಕ್ಕೊಬ್ಬ ಯಾರು ಹಿರಿಯ ಅಧಿಕಾರಿ ಅಥವಾ ರಾಜ ಅಂತ ಕೂತಿರ್ತಾನೋ ಅವ ಏನು ಮಾಡಬೇಕು? ಕೇವಲ ಪ್ರಜೆಗಳಿಗೆ ಮಾತ್ರ ಧರ್ಮವನ್ನು ಬೋಧನೆ ಮಾಡೋದಲ್ಲ, ಮೊದಲು ತಾನು ಧರ್ಮಾಚರಣೆ ಮಾಡಬೇಕು. ತಾನು ಧರ್ಮಾಚರಣೆಯನ್ನು ಮಾಡಿ ಆಮೇಲೆ ಲೋಕಕ್ಕೆ ಅದನ್ನು ಶಿಕ್ಷಣೆ ಕೊಡಬೇಕು. ಎರಡನ್ನೂ ರಾಮಚಂದ್ರ ಮಾಡ್ತಾ ಇದ್ದ. ಆ ಅಯೋಧ್ಯ ಪಟ್ಟಣದ ಸಿಂಹಾಸನದಲ್ಲಿ ಅಭಿಷಿಕ್ತನಾಗಿ ಧರ್ಮದಿಂದ ರಾಜ್ಯವನ್ನು ಭರಣೆ ಮಾಡುತ್ತಾ ಇಡೀ ಅಯೋಧ್ಯ ಪಟ್ಟಣದ ಜನತೆಗೆ ಧರ್ಮವನ್ನು ಚೆನ್ನಾಗಿ ಶಿಕ್ಷಣೆ ಕೊಡ್ತಾ ಇದ್ದಾನೆ. ಎರಡು ಗುಣ ಪ್ರಮುಖವಾಗಿ ರಾಜರಲ್ಲಿ ಕ್ಷತ್ರಿಯರಲ್ಲಿ ಇರಬೇಕಾದ್ದನ್ನು ನಾರಾಯಣ ಪಂಡಿತಾಚಾರ್ಯ ಒಂದೇ ಮಾತಲ್ಲಿ ಹೇಳಿದರು. ಧರ್ಮಾನ್ ಅಶಿಕ್ಷಯತ್ ಪೂರ್ಣ, ಪರಿಪೂರ್ಣನಾಗಿರತಕ್ಕಂಥ ಆ ರಾಮಚಂದ್ರ ಅವ ಏನು ಮಾಡ್ತಾ ಇದ್ದಾನೆ? ಧರ್ಮಗಳನ್ನು ಚೆನ್ನಾಗಿ ಬೋಧನೆ ಮಾಡ್ತಾ ಇದ್ದ. ಧರ್ಮವನ್ನು ಬೋಧನೆ ಮಾಡಿ ಸುಖಿ ಅತ್ಯಂತ ಸಂತೋಷದಿಂದ ಸಂತೋಷವುಳ್ಳವನಾಗಿ ಆ ಶ್ರೀರಾಮಚಂದ್ರ ಸಂಪದ ಭುಭುಜೆ ಆ ಅಯೋಧ್ಯಾ ಪಟ್ಟಣದ ಸಿಂಹಾಸನದಲ್ಲಿ ಕುಳಿತು ಚೆನ್ನಾಗಿ ಭೋಗಿಸ್ತಾ ಇದ್ದ. ಅಲ್ಲಿ ಕುಳಿತೇ ಭೋಗಿಸುವಿಕೆ ಭಗವಂತನಿಗೆ. ಭಗವಂತ ಸ್ವರಮಣ, ನಮಗೆ ಭೋಗಕ್ಕೆ ಮತ್ತೊಂದು ವ್ಯಕ್ತಿಯ ವಸ್ತುಗಳ ಅಪೇಕ್ಷೆ ಬೇಕು, ಆದರೆ ಭಗವಂತನಿಗೆ ಅದರ ಅಪೇಕ್ಷೆ ಇಲ್ಲ. ಹಾಗಾದರೆ ಭೋಗಿಸಿದ ಅಂತ ಯಾಕೆ ಹೇಳಿದ್ರು ನಾರಾಯಣ ಪಂಡಿತಾಚಾರ್ಯರು? ಮತ್ಯಾವತಾರ ಸ್ಪಿಹ ಮತ್ತೆ ಶಿಕ್ಷಣ. ಆ ಅಧಿಕಾರದಲ್ಲಿ ಕೂತು ಮಾನವರು ಹೇಗೆ ನಡ್ಕೊಳ್ತಾರೆ ಅನ್ನೋದು ಜಗತ್ತಿಗೆ ತೋರಿಸಿಕೊಟ್ಟ ಹೊರತು ಇದರಿಂದ ಅವನಿಗೆ ಸಂತೋಷ ಬೇಕಾಗಿಲ್ಲ. ಸಂತೋಷ ಈಗ ಬಂತು ಅಂತ ಹೇಳಿದರೆ ಮುಂಚೆ ಕೊರತೆ ಇತ್ತು ಅಂತ ಅರ್ಥ. ಭಗವಂತ ಪೂರ್ಣ, ಪೂರ್ಣಮದ ಪೂರ್ಣಮಿದಂ ಪೂರ್ಣ ಪೂರ್ಣ ಮುದಚ್ಚತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ, ಇದು ಉಪನಿಷತ್ತು ಹೇಳಿದ ಮಾತು. ಹಾಗಾಗಿ ಭಗವಂತ ಎಂದಿಗೂ ಪೂರ್ಣ, ಆದರೂ ಈಗ ಸುಖವನ್ನು ಅನುಭವಿಸುವಂತೆ ತೋರಿಕೊಳ್ತಾ ಇದ್ದಾನೆ. ಯಾಕೆ ಅಂದರೆ ಮಾನವರಂತೆ ನಟನೆ ಮಾಡಿ ತೋರಿಸ್ತಾ ಇದ್ದಾನೆ. ಹೀಗೆ ರಾಮನ ಪಟ್ಟಾಭಿಷೇಕ ಆದ ಮೇಲೆ ರಾಮಚಂದ್ರ ಹೇಗಿದ್ದ ಅನ್ನೋದನ್ನು ಒಂದು ಶ್ಲೋಕದಲ್ಲಿ ವಿವರಣೆ ಮಾಡಿ ತೋರಿಸಿದರು ಅಂತ. ಶ್ರೀಕೃಷ್ಣ ಅರ್ಪಣಮಸ್ತು.